श्री परमात्मने नमः। ओमेव माता च पिता त्वमेव, त्वमेव बन्धुश्च सखा त्वमेव, त्वमेव विद्या नवीनं त्वमेव, त्वमेव बन्धुश्च त्वमेव सर्वं मम देव देव। ॐ वार्ताय प्रतिबोधितां भगवतां नारायणेन स्वयं व्यासेन कृतितां पुराणमुनिना मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनी अम्ब त्वामनुसन्धदामि भगवद्गीते भवद्वेषिणीम्। नमोऽस्तु ते व्यास विशालबुद्धे पुल्लारविन्दाय तपत्रनेत्र येन त्वया भारततैलपूर्णः प्रज्वालितो ज्ञानमयप्रदीपः प्रपन्नपारिजाताय स्तोत्रवेतकपाणये ज्ञानमुद्राय कृष्णाय गीतामृतदुहे नमः। सर्वोपनिषदो गावो दोग्धा गोपालनन्दनः पातु वत्स सुधीर्भोक्ता दुग्धं गीतामृतं महत्। वसुदेवसुतं देवं कंसचाणूरमर्दनं देवकी परमानन्दं भीष्मं वन्दे जगद्गुरुं। भीष्मद्रोणतटा जयद्रथजला गान्धारनीलोत्पला शल्यग्राहवती कृपेण मोहिनी कर्णेन वेलाकुला अश्वत्थामविकर्णघोरमकरा दुर्योधनावर्तिनी स्तुतिर्नपलुपलु पाण्डवैरणनदी कैवर्तकः केशवः पाराशर्यवचस्सरोजं ममलं गीतार्थगन्धोत्कटं ज्ञानाख्यानकेसरं हरिकथासम्बोधनाबोधितं लोके सज्जनषट्पथैरहरः पेपीयमानं मुदा भूयात् पारतपङ्कजं कलिमलाध्वंसिनश्रेयसे। मूकं करोति वाचालं मङ्गुं रङ्गयते गिरिं यत्कृपातमहं वन्दे परमानन्दमाधवम्। यं ब्रह्मवर्णिं रुद्रमरुतः स्तुन्वन्ति दिव्यैस्तवैः वेदैः साङ्गपदक्रमोपनिषदैर्गायन्ति अंसामगाः ध्यानावस्थिति तद्गतेन मनसा पश्यन्ति यं योगिनो यस्वान्तं न विदुसुरासुरगणाः देवाय तस्मै नमः। शान्ताकारं भुर्गशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं गमननयनं योगिविज्ञानगम्यं वन्दे विष्णुं भवभयहरं सर्वलोकैकनाथं सर्वलोकैकनाथं सर्वलोकैकनाथम्। ಧನ್ಯವಾದಗಳು ಸುಧಾಂಶು. ಎಲ್ಲರಿಗೂ ನಮಸ್ಕಾರ. ನಿತ್ಯ ಜೀವನದಲ್ಲಿ ಭಗವದ್ಗೀತೆಯ ಅನ್ವಯವನ್ನ ದರ್ಶಿಸುವ ಈ ಉಪನ್ಯಾಸ ಮಾಲಿಕೆಯ ಮತ್ತೊಂದು ಕಂತಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ಹಿಂದೆ ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಮತ್ತು ವರ್ಕ್ ಲೈಫ್ ಬ್ಯಾಲೆನ್ಸು ಇದೆಲ್ಲದನ್ನು ಹೇಗೆ ಕಾಪಾಡಿಕೊಂಡು ಉದ್ಧರಿಸ್ಕೊಳ್ಳೋದು ಅನ್ನೋದನ್ನ ಡಾಕ್ಟರ್ ಸೋಮೇಶ್ವರ ಅವ್ರ ಮಾತುಗಳಲ್ಲಿ, ಡಾಕ್ಟರ್ ರೆಡ್ಡಿ ಹಾಗೂ ಹರಿರವಿಕುಮಾರ್ ಅವ್ರ ಮಾತುಗಳಲ್ಲಿ ನಾವು ಕೇಳಿ ತಿಳ್ಕೊಂಡಿದ್ದೀವಿ. ಆದ್ರೆ ನಮ್ಮ ವೈಯಕ್ತಿಕ ಏಳಿಗೆ ಒಂದೇ ಸಾಲದು ಜೀವನದ ಸಾರ್ಥಕತೆಗೆ. ನಾವು ನಮ್ಮ ಸಮಾಜದೊಡನೆ ಸಮಾಜದೊಡನೆ ನಮ್ಮ ನಡೆನುಡಿ ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಡಿ ವಿ ಜಿ ಅವ್ರು ಹೇಳಿರೋ ಹಾಗೆ ನಾವು ಎಲ್ಲರೊಳಗೂ ಒಂದಾಗಬೇಕು, ಸಮಾಜದ ಜೊತೆ ಬದುಕಬೇಕು. ನಾನು, ನನ್ನ ಮನೆಯವರು, ನನ್ನ ಕೆಲಸ ಆಯ್ತು ಅಂತ ಇಟ್ಕೊಂಡ್ರೆ ಆಗೋದಿಲ್ಲ ಅಲ್ವೇ. ಹುಟ್ಟದಾಗಿಂದ ಕಾಡಿನಲ್ಲೇ ಇದು ತಪಸ್ಸಾಧನೆ ಮಾಡಿದಂತಹ ಋಷಿ ಶೃಂಗರೇನೆ ಕಡೆಗೆ ನಾಡಿಗೆ ಬರಲೇಬೇಕಾಯ್ತು, ಯಜ್ಞದಲ್ಲಿ ಪಾಲ್ಗೊಂಡು ಮಳೆ ಸುರಿಸಿ ಲೋಕೋದ್ಧಾರ ಮಾಡಿದ್ದೇ ಆಯ್ತು. ರಾಜ್ಯ, ಆಸ್ತಿ, ಅಂತಸ್ತು ಇದ್ಯಾವುದು ಬೇಡ, ನನಗೆ ಬ್ರಹ್ಮಜ್ಞಾನನೇ ಬೇಕು ಅಂತ ಎಲ್ಲದನ್ನು ತ್ಯಜಿಸಿ ಹೋದ ಕೌಶಿಕ ರಾಜ ವರ್ಷಾನ್ಗಟ್ಲೆ ತಪಸ್ಸು ಮಾಡಿ ಬ್ರಹ್ಮಜ್ಞಾನ ಪಡೆದು ವಿಶ್ವಾಮಿತ್ರರಾದ್ಮೇಲೆ ಮತ್ತೆ ಊರಿಗೆ ಬಂದು ರಾಮರನ್ನ ಕರ್ಕೊಂಡು ಹೋಗಿ ರಾಕ್ಷಸ ವಧೆ ಮಾಡಿಸಿ ಶಾಂತಿ ಸ್ಥಾಪನೆ ಮಾಡಬೇಕಾಯ್ತು. ಇನ್ನು ಅಂಥದ್ರಲ್ಲಿ ಈ 21ನೇ ಶತಮಾನದಲ್ಲಿ ನಗರಗಳಲ್ಲಿ, ಮಹಾನಗರಗಳಲ್ಲಿ ವಾಸಿಸ್ತಾ ಇರೋ ನಾವು ಸಮಾಜದ ಚಿಂತನೆ ಬೇಡ,
ನಾನು ನನ್ನ ಮನೆ ನನ್ನ ಹೆಂಡತಿ ನನ್ನ ಮಕ್ಕಳು ಇಷ್ಟಾದ್ರೆ ಉದ್ಧಾರ ಆದ್ರೆ ಸಾಕು ಅಂತ ಇರೋದಕ್ಕೆ ಸಾಧ್ಯನಾ ಅಥವಾ ಸರಿನಾ? ಸಾಧ್ಯ ಇಲ್ಲ. ನಾವು ನಮ್ಮ ಸ್ವಾಸ್ಥ್ಯ ವೈಯಕ್ತಿಕ ಸ್ವಾಸ್ಥ್ಯನ ನೋಡ್ಕೊಳ್ಳೋ ಹಾಗೆ ಸಾಮಾಜಿಕ ಸ್ವಾಸ್ಥ್ಯಕ್ಕೂ ದುಡಿಬೇಕು. ಸ್ವಾಸ್ಥ್ಯ ಅಂತಂದ್ರೇನೆ ಈಗ ಹಿಂದೆ ಡಾಕ್ಟರ್ ಸೋಮೇಶ್ವರ ಅವರು ಹೇಳಿರೋ ಹಾಗೆ ಒಂದು ಸಮಾನತೆ, ಸಮನ್ವಯತೆ, ಅ ಸ್ಟೇಟ್ ಆಫ್ ಈಕ್ವಿಲಿಬ್ರಿಯಂ. ಕೃಷ್ಣನು ಭಗವದ್ಗೀತೆಯಲ್ಲಿ ಇದನ್ನೇ ಅಲ್ವಾ ಹೇಳಿರೋದು, ಸಮತ್ವಂ ಯೋಗ ಮುಚ್ಚ್ಯತೆ ಅಂತ. ಹಾಗಿದ್ರೆ ಈ ಸಾಮಾಜಿಕ ಸ್ವಾಸ್ಥ್ಯಕ್ಕೆ, ಸಮನ್ವಯತೆಗೆ ನಾವು ಹೇಗೆ ದುಡಿಬಹುದು? ಇದಕ್ಕೆ ನಮಗೆ ಭಗವದ್ಗೀತೆ ಹೇಗೆ ಮಾರ್ಗದರ್ಶನ ಕೊಡುತ್ತೆ? ಇದನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಶ್ರೀ ಇಬ್ರಾಹಿಂ ಸುತಾರ್ ಅವರು ಇದ್ದಾರೆ. ಇವರು ಸಮಾಜದಲ್ಲಿ ಸಮನ್ವಯದ ಆಚಾರ್ಯರೇ ಹೌದು. ಆಚಾರ್ಯ ಅಂದ್ರೇನೆ ಯಾರು ಮಹತ್ತರವಾದ ಜ್ಞಾನನ ಪಡ್ಕೋತಾರೋ, ತಾವು ಸ್ವಯಂ ಆಚರಿಸಿ ಬೇರೆಯವ್ರಿಗೂ ಆಚರಿಸೋ ಹಾಗೆ ದಾರಿ ಮಾಡಿಕೊಡ್ತಾರೋ ಅವರೇ ಆಚಾರ್ಯರು. ಹಾಗೆ ಶ್ರೀ ಇಬ್ರಾಹಿಂ ಸುತಾರ್ ಅವರು ಸುಮಾರು ಕಳೆದ 5 ದಶಕಗಳಿಂದ ನಾನು ತಮ್ಮ ಭಜನೆ, ಗಾನ, ನಾಟಕ ಹೀಗೆ ಹಲವಾರು ರೀತಿಗಳಲ್ಲಿ ಸಮಾಜಕ್ಕೆ ಸಮನ್ವಯತೆ ಎಷ್ಟು ಮುಖ್ಯ ಅನ್ನೋ ಒಂದು ವಿಷಯನ ಸಾರ್ತಾ ಬರ್ತಾ ಇದ್ದಾರೆ. ನಾವೆಲ್ಲರೂ ಒಂದೇ, ನಮ್ಮೆಲ್ಲರಲ್ಲೂ ಭಗವಂತ ಇದ್ದಾನೆ ಅನ್ನೋ ಮಾತುಗಳನ್ನ ಇವ್ರು ಕೇವಲ ನುಡ್ದಿಲ್ಲ, ನಡೀತಾ ಇದ್ದಾರೆ. ಹಾಗಾಗಿ ಇವರು ನುಡಿ ಅಮೃತದಷ್ಟು ಮಹತ್ವಪೂರ್ಣವಾಗಿದೆ. ಇದಕ್ಕಾಗಿ ಪದ್ಮಶ್ರೀ, ರಾಜ್ಯೋತ್ಸವ ಪ್ರಶಸ್ತಿನೂ ಒಳಗೊಂಡಂತೆ ಹಲವಾರು ನೂರಾರು ಪ್ರಶಸ್ತಿಗಳು ಇವರನ್ನ ಹುಡುಕೊಂಡು ಬಂದಿದೆ. ಈ ಒಂದು ವಿಚಾರವಾಗಿ ನಾವು ಭಗವದ್ಗೀತೆನ ನಾವು ಸಾಮಾಜಿಕ ಸಮನ್ವಯತೆ ಬಗ್ಗೆ ಹೇಗೆ ದುಡಿಬಹುದು ಅನ್ನೋ ಮಾರ್ಗದರ್ಶನ ನಮಗೆ ಕೊಡೋದಕ್ಕೆ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಕೃಷ್ಣನೇ ಸ್ವಯಂ ಸಾರ್ಥಿ ಇದ್ದ ಹಾಗೆ ಇವತ್ತು ಆಚಾರ್ಯರೇ ಸ್ವಯಂ ನಮ್ಮ ಜೊತೆ ಇರೋದು ನಮ್ಮ ಸೌಭಾಗ್ಯನೇ ಹೌದು. ನಮ್ಮ ನಿಮ್ಮೆಲ್ಲರ ಪರವಾಗಿ ಶ್ರೀ ಇಬ್ರಾಹಿಂ ಸುತಾರ್ ಅವ್ರನ್ನ ಈ ವೇದಿಕೆಯ ಮೇಲೆ ತುಂಬು ಹೃದಯದಿಂದ ಸ್ವಾಗತಿಸ್ತೀನಿ. ಇಬ್ರಾಹಿಂ ಸರ್ ಅನ್ಮ್ಯೂಟ್ ಮಾಡಬೇಕಾಗುತ್ತೆ. ನಮಸ್ತೆ ಗುರುದೇವ್. ನಮಸ್ಕಾರ. ಅನ್ಮ್ಯೂಟ್ ಆಯ್ತು. ಹಲೋ ಕೇಳಿಸ್ತಾ ಇದೆ? ಕೇಳಿಸ್ತಾ ಇದೆ. ಈಗ ನಾವು ಮಾತಾಡಬಹುದ್ರಿ? ಹಾ ಮಾತಾಡಬಹುದು ಸರ್. ಇಯಂ ಬ್ರಹ್ಮಾ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಸಾಂಗ ಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತನ್ನ ವಿದುಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ಜಗದೊಡೆಯನ ಸ್ಮರಣೆ ಮಾಡಿಕೊಂಡು ಅನಾದಿ ಕಾಲದಿಂದಲೂ ಈ ಮಾನವ ಕುಲಕ್ಕೆ ಅಧ್ಯಾತ್ಮ ವಿದ್ಯೆಯನ್ನು ಉಪದೇಶ ಮಾಡುತ್ತಾ ಬಂದಿರುವ ಹಾಗೂ ನಿಜವಾದ ಧರ್ಮದ ಮರ್ಮವನ್ನು ತಿಳಿಸುತ್ತ ಮುಕ್ತಿಯ ಸಾಧನಗಳಾದ ಭಕ್ತಿ, ಜ್ಞಾನ, ವೈರಾಗ್ಯಗಳನ್ನು ಬೋಧ ಮಾಡುತ್ತಾ ಬದುಕುವ ಕಲೆಯನ್ನು ಕಲಿಸುವುದರ ಜೊತೆಗೆ ಈ ಲೋಕೋದ್ಧಾರವನ್ನು ಮಾಡುತ್ತಾ ಬಂದಿರುವ ಗೀತಾಚಾರ್ಯನನ್ನೇ ಮೊದಲು ಮಾಡಿಕೊಂಡು ಸಮಸ್ತ ಗುರು ಪರಂಪರೆಗೆ ಎಲ್ಲಾ ಸತ್ಸಂಪ್ರದಾಯದ ಮಹಾಜ್ಞಾನಿಗಳಿಗೆ ತ್ರಿಕರಣ ಪೂರ್ವಕವಾಗಿ ವಂದಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮ ಆಯೋಜನೆ ಆಗುವಂತೆ ಮಾಡಿರುವಂಥ ಪರಮಪೂಜ್ಯರಾದ ಪ್ರಾತಸ್ಮರಣೀಯರೂ ಆದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಪೂಜ್ಯ ಶ್ರೀ ಕೆ ವಿ ಶಿವಸ್ವಾಮಿ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ
ಅನಂತ ವಂದನೆಗಳನ್ನು ಸಲ್ಲಿಸಿ, ದೇಶ ವಿದೇಶಗಳಲ್ಲಿ ಅವರ ಶಿಷ್ಯರು ನೆಲೆಸಿದ್ದಾರೆ, ಅಂಥ ಸಮಸ್ತ ಅವರ ಶಿಷ್ಯ ಬಳಗಕ್ಕೂ, ಹಾಗೆಯೇ ಆತ್ಮೀಯರಾದ ನಾಗೇಂದ್ರರವರಿಗೂ ಹಾಗೂ ಮುರುಳಿಯವರನ್ನೇ ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಪರಮಾದರಣೀಯರಾದ ಮಹಾನುಭಾವರಿಗೆ ಅನಂತ ವಂದನೆಗಳು. ಎನ್ನ ಆತ್ಮೀಯ ಬಂಧುಗಳೇ, ಪರಮ ಪವಿತ್ರವಾಗಿರುವಂಥ ಈ ಶುಭ ಸಂದರ್ಭದಲ್ಲಿ ಇವತ್ತಿನ ವಿಷಯಕವಾಗಿ ನನ್ನ ಅಲ್ಪಮತಿಗೆ ತಿಳಿದಷ್ಟು ಹೊಳೆದಷ್ಟು ನಾಲ್ಕು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇನೆ. ಮಹಾನುಭಾವರೇ, ನಾವು ಚಿಂತನಕ್ಕೆ ಆಯ್ಕೆ ಮಾಡಿಕೊಂಡಿರುವಂಥ ವಿಷಯ ಅಂತಂದ್ರೆ ಸಮನ್ವಯದ ಗೀತೆ, ಭಗವದ್ಗೀತೆ ಅಂಥೇಳಿ. ಹಾಗಾದ್ರೆ ಸಮನ್ವಯದ ಗೀತೆ ಅಂತಂದಾಗ ಸಮನ್ವಯ ಅಂದರೆ ಏನು? ಸಮನ್ವಯದ ನೈಜ ಅರ್ಥ ಏನು ಅನ್ನೋದನ್ನ ಸ್ವಲ್ಪ ನೋಡಿಕೊಂಡು ನಾವು ಆ ಹಿನ್ನೆಲೆಯಲ್ಲಿ ಚಿಂತನೆ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಬೇಕು ಅಂತಂದ್ರೆ, ಅನಾದಿ ಕಾಲದಿಂದಲೂ ಈ ಜಗತ್ತಿನಲ್ಲಿ ದೇಶಕ್ಕೆ ಕಾಲಕ್ಕೆ ತಕ್ಕಂತೆ ಅನೇಕ ಧರ್ಮಗಳು, ಅನೇಕ ಮತಗಳು, ಅನೇಕ ಪಂಥಗಳು, ಅನೇಕ ಸಂಪ್ರದಾಯಗಳು ಹುಟ್ಟಿಕೊಂಡು ಬಂದವು. ಅದರ ಜೊತೆಗೆ ಅನೇಕ ಜನ ಅವತಾರಿಗಳು, ಶರಣರು, ಸಂತರು, ಮಹಾನುಭಾವರು ಅವತರಿಸಿ ತಮ್ಮದೇ ಆದ ಸೇವೆಯನ್ನ ಸಲ್ಲಿಸಿದರು. ಎಲ್ಲ ಧರ್ಮ ಗ್ರಂಥಗಳು, ಎಲ್ಲ ಅವತಾರಿಗಳ ಉಪದೇಶದ ಉದ್ದೇಶ ಏನು ಅಂತ ಕೇಳಿದರೆ, ಅವರ ಮುಖ್ಯವಾದ ಸಂದೇಶ ಏನಿತ್ತು ಅಂತ ಕೇಳಿದರೆ, ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಕಾರಣೀಭೂತನಾದ ನಮ್ಮ ನಿಮ್ಮೆಲ್ಲರ ಮೂಲ ಸ್ವರೂಪವಾದ ಆ ಪರಮ ಸತ್ಯದ ಅನುಭೂತಿ ಮಾಡಿಕೊಡುವುದೇ ಎಲ್ಲ ಧರ್ಮ ಗ್ರಂಥಗಳ, ಎಲ್ಲ ಅವತಾರಿಗಳ ಉಪದೇಶ. ಹಾಗೆಯೇ ಶ್ರೀಮದ್ ಭಗವದ್ಗೀತೆಯೂ ಕೂಡ ನಮಗೆ ಉಪದೇಶ ಮಾಡಿದ್ದು ಅದನ್ನೇ. ಸಮಸ್ತ ಜೀವರ ಮೂಲ ಸ್ವರೂಪವಾಗಿರುವಂಥ ಪರಮಾತ್ಮನ ಅನುಭೂತಿ ಮಾಡಿಕೊಡುವುದರ ಜೊತೆಗೆ ಎಲ್ಲರನ್ನ ಉದ್ಧರಿಸುವಂಥ, ಉದ್ಧರಿಸಿದಂಥ ಗ್ರಂಥ ಅಂತಂದರೆ ಶ್ರೀಮದ್ ಭಗವದ್ಗೀತೆ. ಅದಕ್ಕೆ ಸಮನ್ವಯದ ಗೀತೆ ಭಗವದ್ಗೀತೆ ಅಂತ ಬಹಳ ಸದಭಿಮಾನದಿಂದ ಕರೆಯುವಂಥದ್ದು. ಹಾಗಾದ್ರೆ ಸಮನ್ವಯ ಅಂದರೆ ಏನು ಅಂತ ಕೇಳಿದರೆ, ಪ್ರತಿಯೊಬ್ಬರನ್ನ ಸಮಭಾವದಿಂದ ಕಾಣುವುದರ ಜೊತೆಗೆ ಸಮಾನವಾಗಿ ಅವರೆಲ್ಲರಿಗೆ ಅನ್ವಯವಾಗುವಂಥ ಗೀತೆ ಸಮನ್ವಯದ ಗೀತೆ ಅಂತ ಹೇಳಿ. ಏನ್ರಿ, ಎಲ್ಲರಿಗೂ ಸಮಾನ ಭಾವನೆಯಿಂದ ಕಾಣುವುದರ ಜೊತೆಗೆ ಎಲ್ಲರಿಗೂ ಅನುಕೂಲವಾಗುವಂಥ, ಸಮನ್ವಯ ಆಗುವಂಥ, ಎಲ್ಲರಿಗೂ ಒಪ್ಪಿಗೆ ಆಗುವಂಥ ಉಪದೇಶ ಮಾಡಿರುವುದರಿಂದ ಅದಕ್ಕೆ ನಾವು ಸಮನ್ವಯದ ಗೀತೆ ಅಂತ ಕರಿತೀವಿ. ಇನ್ನೊಂದು ಸಮನ್ವಯ ಅಂತಂದಾಗ ಹೊಂದಾಣಿಕೆ ಅಂತೂ ಒಂದು ಅರ್ಥದ ಶಬ್ದಕೋಶದಲ್ಲಿ ಸಮನ್ವಯ ಅಂತಂದ್ರೆ ಹೊಂದಾಣಿಕೆ. ಏನು ಹೊಂದಾಣಿಕೆ ಅಂತಂದ್ರೆ,
ಬ್ರಹ್ಮಜ್ಞಾನಕ್ಕೆ ಉತ್ತಮ ಅಧಿಕಾರಿಗಳು ಇರ್ತಾರೆ, ಮಧ್ಯಮ ಅಧಿಕಾರಿಗಳು ಇರ್ತಾರೆ, ಕನಿಷ್ಠ ಅಧಿಕಾರಿಗಳು ಇರ್ತಾರೆ. ಹಾಗಾಗಿ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಮತದವರಿಗೆ, ಎಲ್ಲ ಜನಾಂಗಕ್ಕೆ ಹೊಂದಾಣಿಕೆಯಾಗುವಂಥ ಉಪದೇಶ ಮಾಡುವುದರ ಜೊತೆಗೆ ಹೊಂದಾಣಿಕೆ ಆಗುವಂಥ ಸಾಧನೆಯನ್ನು ಹೇಳಿಕೊಂಡು ಬಂದಿರುವುದರಿಂದ ಈ ಗ್ರಂಥಕ್ಕೆ ಸಮನ್ವಯದ ಗ್ರಂಥ, ಸಮನ್ವಯದ ಗೀತೆ ಅಂತ ಕರೆದುಕೊಂಡು ಬಂದಿದ್ದು. ಪ್ರತಿಯೊಬ್ಬರಿಗೂ ಹೊಂದಾಣಿಕೆಯಾಗುವಂತ, ಅವರ ಅಧಿಕಾರವನ್ನು ಅರಿತು ಅವರಿಗೆ ಉಪದೇಶ ಮಾಡಿರುವಂಥ ಮತ್ತು ಅವರಿಗೆ ಸಾಧನೆಯನ್ನ ಹೇಳಿಕೊಟ್ಟಿರುವಂಥ ಗೀತೆ ಭಗವದ್ಗೀತೆ. ಅದಕ್ಕೆ ಸಮನ್ವಯದ ಗೀತೆ ಅಂತ ನಾವು ಕರ್ಕೊಂಡು ಬಂದದ್ದು. ಹಾಗಾಗಿ ಸಮನ್ವಯದ ಗೀತೆಯಲ್ಲಿ ಉಪದೇಶ ನೋಡ್ರಿ ಹೆಂಗದ. ಪ್ರತಿಯೊಬ್ಬ ಜೀವಾತ್ಮನ ಜೊತೆಗೆ ತನ್ನ ಅನ್ಯೋನ್ಯ ಸಂಬಂಧ ಅತಿ ಅನ್ನೋ ಬಗ್ಗೆ ಸ್ವತಃ ಗೀತಾಚಾರ್ಯನೇ ಹೇಳ್ಕೊಂಡು ಬಂದಿರುವಂತ ಒಂದು ಶ್ಲೋಕವನ್ನು ನಾವು ಕಾಣ್ತೀವಿ. ಮಮೈವಾಂಶೋ ಜೀವ ಲೋಕೆ ಜೀವಭೂತ ಸನಾತನ. 15ನೇ ಅಧ್ಯಾಯದಲ್ಲಿ 7ನೇ ಶ್ಲೋಕ ಇದು ಬರ್ತದೆ. ಮಮೈವಾಂಶೋ ಜೀವ ಲೋಕೆ ಜೀವಭೂತ ಸನಾತನ. ಅಂತಂದ್ರೆ ಈ ಜೀವ ಲೋಕದಲ್ಲಿ ಇರುವಂತ ಸಮಸ್ತ ಜೀವಿಗಳು ನನ್ನ ಅಂಶರೇ, ನನ್ನ ಸ್ವರೂಪರೇ, ಸನಾತನನಾಗಿರುವಂತ. ಸನಾತನ ಅಂತಂದ್ರೆ ಸನಾತನ ಅನ್ನೋ ಶಬ್ದಕ್ಕೊಂದು ಅರ್ಥದ ನಿತ್ಯ ಸಿದ್ಧ ಸನಾತನ. ಯಾವತ್ತು ಯಾವುದು ಇರ್ತದನೋ, ಯಾವುದಕ್ಕೆ ಎಂದೂ ನಾಶ ಇಲ್ಲವೋ, ಯಾವುದು ಸಚ್ಚಿದಾನಂದ ಸ್ವರೂಪವಾಗಿದೆಯೋ, ಯಾವುದು ಸ್ವಯಂ ಪ್ರಕಾಶವಾಗಿದೆಯೋ, ಅದಕ್ಕೆ ಸನಾತನ ಅಂತ ಕರೀತಾರೆ. ಅಂಥ ಸನಾತನ ಸ್ವರೂಪನೇ ಭಗವಂತ. ಸನಾತನ ಸ್ವರೂಪನಾದಂಥ ನನ್ನ ಅಂಶರೇ ಈ ಜೀವಲೋಕದಲ್ಲಿ ಇರುವಂಥ ಸಮಸ್ತ ಜೀವಿಗಳು ಅಂತ ಹೇಳಿರುವಾಗ, ಹಾಗಾದ್ರೆ ಎಲ್ಲ ಜೀವಿಗಳ ಕಲ್ಯಾಣ ಬಯಸುವವನು ಅವನೇ, ಅವರ ಉದ್ಧಾರ ಮಾಡುವವನು ಅವನೇ, ಅವರಿಗೆ ಮಾರ್ಗದರ್ಶನ ಮಾಡುವವನು ಅವನೇ. ಹಾಗಾಗಿ ಕಾಲ ಕಾಲಕ್ಕೆ ತಾನೇ ಅವತಾರ ಎತ್ತಿ ಆಗಲಿ ಅಥವಾ ಅವತಾರಿಗಳನ್ನ ಕಳಿಸಿ ಆಗಲಿ ಸಮಸ್ತ ಜೀವಿಗಳ ಕಲ್ಯಾಣ ಮಾಡ್ತಾ ಬಂದಿರುವಂಥ ಜಗದ್ಗುರು ಅಂತಂದ್ರೆ ಗೀತಾಚಾರ್ಯ. ಅದಕ್ಕೆ ನನ್ನ ಅಂಶರೇ ಜೀವರು ಅನ್ನುವ ಮಾತನ್ನ ಬಹಳ ಅದ್ಭುತವಾಗಿರುವಂತ ಮಾತು ಇದು. ಅದಕ್ಕೆ ನಾನು ಇವರ ಕಲ್ಯಾಣಕ್ಕಾಗಿ ನಾನು ಬಂದನಿ ಅನ್ನುವಂಥ ಮಾತನ್ನು ಕೂಡ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅನ್ನುವ ಮಾತು ಎಷ್ಟು ಅದ್ಭುತವಾಗಿರುವಂಥದ್ದು. ಜಗತ್ತಿನೊಳಗೆ ಯಾವಾಗ ಧರ್ಮಕ್ಕೆ ಹಿನ್ನಡೆ ಆಗ್ತದನೋ, ಅಧರ್ಮ ತಾಂಡವ ನೃತ್ಯವನ್ನ ಯಾವಾಗ ಜಗತ್ತಿನೊಳಗೆ ಈ ಅಧರ್ಮ ನೃತ್ಯ ಮಾಡಲಿಕ್ಕೆ ಹತ್ತದನೋ, ಆ ಸಂದರ್ಭದಲ್ಲಿ ನಾನು ಅವತಾರಗೈಯುತ್ತೇನೆ. ಅವತಾರದ ಉದ್ದೇಶ ಏನು ಅಂತ ಕೇಳಿದ್ರೆ ಪರಿತ್ರಾಣಾಯ ಸಾಧೂನ, ನನ್ನ ಭಕ್ತರನ್ನ, ಸಜ್ಜನರನ್ನ, ಧರ್ಮವಂತರನ್ನ ರಕ್ಷಣೆ ಮಾಡುವ ಸಲುವಾಗಿ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ದುಷ್ಟರನ್ನ ದಂಡಿಸುವ ಸಲುವಾಗಿ, ತಿದ್ದುವ ಸಲುವಾಗಿ, ತಿದ್ದಿ ತೀಡುವ ಸಲುವಾಗಿ, ಅವರನ್ನು ಉದ್ಧಾರ ಮಾಡುವ ಸಲುವಾಗಿ ನಾನು ಸಂಭವಾಮಿ ಯುಗೆ ಯುಗೆ, ಯುಗ ಯುಗಗಳಲ್ಲಿ, ಶತಶತಮಾನಗಳಲ್ಲಿ ಪ್ರಸಂಗ ಬಂದಾಗ ಜಗತ್ತಿನ ಪ್ರತಿಯೊಂದು ಪ್ರದೇಶದಲ್ಲಿ ನಾನು ಅವತರಿಸುತ್ತೇನೆ ಅಂತ ಭಗವಂತ ಗೀತಾಚಾರ್ಯ ಹೇಳ್ಕೊಂಡು ಬಂದಾನು ಅಂತಂದ್ರೆ ಎಂಥ ಅದ್ಭುತವಾಗಿರುವಂತ ಮಾತು. ಎಲ್ಲರನ್ನ ಉದ್ಧರಿಸುವ ಕಳಕಳಿ ಆ ಗೀತೆಯಲ್ಲಿ, ಆ ಗೀತಾಚಾರ್ಯನಲ್ಲಿ ಇರುವುದರಿಂದ ಸಮನ್ವಯದ ಗೀತೆ ಅಂತ ಹೇಳ್ಕೊಂಡು ಬಂದದ್ದು. ನೋಡ್ರಿ, ಒಬ್ಬ ಪಾಪಿಯನ್ನು ಕೂಡ ನಾನು ಉದ್ಧರಿಸುತ್ತೇನೆ ಅಂತ ಹೇಳ್ಕೊಂಡು ಬರ್ತಾನೆ ಕೃಷ್ಣ. ಪಾಪಿ ಸ್ವಲ್ಪ ಗಮನಿಸಬೇಕು ಎಂಥ
ನೋಡ್ರಿ ಎಲ್ಲರಿಗೂ ಅದು ಸಮನ್ವಯ ಹೆಂಗ್ ಆಗ್ತತಿ, ಎಲ್ಲರಿಗೂ ಸಮಾನವಾಗಿ ಹೆಂಗ್ ಉಪದೇಶದ ಒಂದು ಅವಕಾಶ ಈ ಗೀತೆಯಲ್ಲಿ ನಾವು ಕಾಣ್ತೀವಿ. ಒಂಬತ್ತನೇ ಅಧ್ಯಾಯದ ಮೂವತ್ತನೇ ಶ್ಲೋಕದಲ್ಲಿ ಎಷ್ಟು ಸುಂದರವಾಗಿರುವಂತ ಮಾತು ಬರ್ತದೆ ನೋಡ್ರಿ. ಅಪಿಚೇತ್ ಸುದುರಾಚಾರೋ ಭಜತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಸಿತೋ ಹಿ ಸಹ. ಎಂಥ ಅದ್ಭುತ ಮಾತ್ರ ಇದು. ಅಪಿಚೇತ್ ಸುದುರಾಚಾರೋ, ದುರಾಚಾರಿಗಳಲ್ಲಿ ಅತ್ಯಂತ ದುರಾಚಾರಿಯಾದಂಥ, ಅತ್ಯಂತ ಪಾಪದ ಕೂಪದಲ್ಲಿ ಮುಳುಗಿರುವಂಥ ಮನುಷ್ಯನಾಗಿದ್ದರೂ ಅಡ್ಡಿಯಿಲ್ಲ, ಆದರೆ ಒಮ್ಮೆ ಅವ ನನಗ ಶರಣಾಗತನಾದ ಅಂತಂದ್ರೆ, ಇಲ್ಲಿವರೆಗೆ ನಾನು ತಿಳಿದಾಗಲಿ ತಿಳಿಲಾರ್ದ ಆಗಲಿ ಮಾಡಿದ ತಪ್ಪು ಕ್ಷಮಿಸು ಭಗವಂತನೇ, ಇನ್ನ ಮೇಲೆ ನಾನು ನಿನಗೆ ಸಂಪೂರ್ಣ ಶರಣಾಗತನಾಗಿದ್ದೇನೆ, ನನ್ನನ್ನು ರಕ್ಷಿಸು, ನನ್ನನ್ನು ಪಾಲಿಸು, ನನ್ನನ್ನು ಉದ್ಧರಿಸು ಅಂತ ಹೇಳಿ ಅಂಥ ಪಾಪಿ ಮನುಷ್ಯ ಒಮ್ಮೆ ಭಗವಂತನ ಕಡೆ ಮುಖ ಮಾಡಿದ ಅಂತಂದ್ರೆ, ಭಜತೆ ಮಾಮ ಅನನ್ಯ ಭಾಗ, ಭಗವಂತ ನಿನ್ನ ವ್ಯತಿರಿಕ್ತ ನನಗೆ ಗತಿ ಇಲ್ಲ ಅಂತ ಹೇಳಿ ಅವ ಶರಣಾಗತನಾದ ಅಂತಂದ್ರೆ, ಸ್ವತಃ ಭಗವಂತನ ಹೇಳ್ತಾನೆ ಸಾಧುರೇವ ಸ ಮಂತವ್ಯ, ಅವನಿಗೆ ನಾನು ಸಾಧು ಅಂತ ಕರೀತನು, ಸಜ್ಜನ ಅಂತ ಕರೀತನು. ನೀವಾದರೂ ಕೂಡ ಅವನನ್ನು ಹಾಗೆ ತಿಳಿಬೇಕು ಅನ್ನೋ ಮಾತು ಎಂಥದ್ದು. ಯಾಕೆ ಅಂತ ಕೇಳಿದ್ರೆ, ಸಮ್ಯಕ್ ವ್ಯವಸಿತೋ ಹಿ ಸಹ, ಅವನ ನಿರ್ಧಾರ ಅದ್ಭುತವಾದದ್ದು. ಇಲ್ಲಿ ತನಕ ಮಾಡಿದ್ದು ಮಾಡಿ ಹೋಯ್ತು, ಇನ್ನು ಉದ್ಧರಿಸು ತಂದೆ ಅಂತ ಶರಣಾಗತನಾಗಿದ್ದನಲ್ಲ, ಇಂಥ ಏನ್ ಒಂದು ತೀರ್ಮಾನ ತಗೊಂಡಾನಲ್ಲ, ಇಂಥ ಒಂದು ಸ್ಥಿತಿಗೆ ಏನು ಬಂದಾನಲ್ಲ, ಇದು ಅದ್ಭುತವಾಗಿರುವಂತ ಅವನ ನಿರ್ಣಯ ಆಗಿರುವುದರಿಂದ ಸಾಧುರೇವ ಸ ಮಂತವ್ಯ. ಪಾಪದ ಕೂಪದಲ್ಲಿ ಬಿದ್ದು ಒದ್ದಾಡಿದಂಥ ಮನುಷ್ಯನಿಗೂ ಸಹಿತ ಇಲ್ಲಿ ಉದ್ಧಾರದ ಅವಕಾಶ ಈ ಗೀತೆ ಒಳಗೆ ಅತಿಯ ತಂದ್ರೆ, ಎಂಥ ಅದ್ಭುತವಾಗಿ ಇರುವಂತ ಗೀತೆ ಇರಬೇಕು. ಇನ್ನ ಈ ಶ್ಲೋಕಕ್ಕೆ ಹೊಂದಾಣಿಕೆ ಆಗುವಂಥ ಬೇರೆ ಬೇರೆ ಗ್ರಂಥಗಳಲ್ಲಿಯೂ ನಾವು ಕಾಣ್ತೀವಿ. ಬಸವಣ್ಣವರು ಒಂದು ವಚನ ಬರೀತಾರೆ, ಇದೇ ಸಮನ್ವಯ ನೋಡ್ರಿ, ಎಲ್ಲಾ ಕಡೆ ತತ್ವ ಒಂದೇ ರೀತಿ ಅತಿ ಅನ್ನೋದನ್ನ ಸುಮ್ಮ ಸ್ವಲ್ಪ ಸ್ವಲ್ಪ ನಾವು ಚಿಂತನೆ ಮಾಡೋಣ. ಬಸವಣ್ಣವರು ಬರೀತಾರೆ, ಎಲ್ಲವೋ ಎಲ್ಲವೋ ಪಾಪ ಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯವ ಮಾಡಿದವನೇ, ಒಮ್ಮೆ ಶರಣೆಯನ್ನು, ಒಮ್ಮೆ ಶರಣೆ ಎಂದಡೆ ಪಾಪ ಕರ್ಮ ಓಡುವವು, ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಗಳೈದವು, ಒಬ್ಬಗೆ ಶರಣೆಯನ್ನು ನಮ್ಮ ಕೂಡಲ ಸಂಗಮ ದೇವಂಗೆ ಅಂತ ಹೇಳ್ತಾರೆ. ಬಹುಶಃ ಈ ಶ್ಲೋಕದ ಅನುವಾದವೇ ಅನ್ನುವಂಗ ಈ ವಚನ ನಾವು ಕಾಣ್ತೀವಿ, ಎಲ್ಲವೋ ಎಲ್ಲವೋ ಪಾಪ ಕರ್ಮವ ಮಾಡಿದವನೇ ಅಂತ ಸಂದೇಶ ಇದು, ಎಲ್ಲವೋ ಎಲ್ಲವೋ ಬ್ರಹ್ಮ ಹತ್ಯವ ಮಾಡಿದವನೇ, ಒಮ್ಮೆ ಶರಣನ್ನು ಭಗವಂತನಿಗೆ ಒಮ್ಮೆ ಶರಣಾಗತನಾಗು, ಇಲ್ಲಿ ತನಕ ನ ಏನು ಮಾಡಿದ್ದು ಮಾಡಿ ಹೋತು, ಇನ್ನು ನಾನು ಮಾಡಂಗಿಲ್ಲ, ಭಗವಂತನೇ ನನ್ನನ್ನು ರಕ್ಷಿಸುವಂತ ನೀ ಒಮ್ಮೆ ಶರಣಾಗತನಾಗು, ನಿನ್ನ ಸಮಸ್ತ ಪಾಪಗಳು ಓಡುವವು ಅಂತ. ಇನ್ನ ಪಾಪ ಕಳ್ಕೊಳ್ಳಾಕ ಪ್ರಾಯಶ್ಚಿತ ಕರ್ಮ ಅಂತ ಒಂದದ, ಆ ಪ್ರಾಯಶ್ಚಿತ ಕರ್ಮಕ್ಕೆ ಖರ್ಚು ಬಹಳ ಇರ್ತದ. ಅದಕ್ಕ ಬಸವಣ್ಣವರು ಬರೀತಾರೆ, ನೀನು ಏನಾದರೂ ಪ್ರಾಯಶ್ಚಿತ ಕರ್ಮಗಳನ್ನ ಮಾಡಿದ ಪಾಪ ಕಳ್ಕೋತನು ಅಂತಂದ್ರೆ ಬಂಗಾರದ ಪರ್ವತಗಳು ನಿನಗ ಸಾಲಂಗಿಲ್ಲ, ಅದನ್ನೇನು ಮಾಡಬೇಡ, ಒಮ್ಮೆ ಶರಣಾಗತನಾಗು, ನನ್ನ ಉದ್ಧರಿಸು ತಂದೆ ಅಂತ ಒಮ್ಮೆ ಭಗವಂತನಿಗೆ ಶರಣಾಗತನಾಗು, ನಿನ್ನ ಸಮಸ್ತ ಪಾಪ ಕರ್ಮಗಳು ಓಡುವವು ಅಂತ ಹೇಳ್ಕೊಂಡು ಬರ್ತಾರೆ. ಇದೇ ಮಾತು ಕುರಾನದಲ್ಲಿಯೂ ಕೂಡ ತುಂಬ, ಜಿತನೆ ಬಿ ಗುನಾ ಕಿಯೇ ಹೋ, ನೀ ಬೇಕಾದಷ್ಟು ಪಾಪ ಮಾಡಿದ ಪಾಪಿ ಇದ್ರೂ ಕೂಡ, ಸಿದ್ಧಕ ದಿಲ್ ಸೆ ಏಕ ಬಾರ ತೋಬಾ ಕರಲೆ, ನೀನು ಪ್ರಾಮಾಣಿಕವಾಗಿ
ಇನ್ನೊಮ್ಮೆ ನಾನು ಇಂತಹ ಕೃತಿಗಳನ್ನ ಮಾಡಂಗಿಲ್ಲ ಅಂತ ಹೇಳಿ ಒಮ್ಮೆ ನೀನು ಒಮ್ಮೆ ಪಶ್ಚಾತ್ತಾಪ ಪಡು, ತೋಬಾ ಕರ್ಲೆ, ಕ್ಷಮಾ ಕೇಳು, ತೇರೆ ಸಬ್ ಗುನಾ ದೂರ್ ಹೋ ಜಾಯಂಗೆ ಅಂತ ಕುರಾನದೊಳಗು ಕೂಡ ನಾವು ಕಾಣ್ತೀವಿ. ಒಬ್ಬ ಅತ್ಯಂತ ಪಾಪಿಯಾದಂತಹ ದುರಾಚಾರಿಗೂ ಸಹಿತ ಉದ್ಧಾರದ ಅವಕಾಶ ಅತಿಯ ತಂದ್ರೆ ಇದಕ್ಕಿಂತಲೂ ಮಿಗಿಲಾದ ಸಮನ್ವಯ ಇನ್ನು ಏನು ಬೇಕ್ರಿ ನಮಗೆ, ಏನು ಬೇಕು? ಹಾಗಾಗಿ ಸಮನ್ವಯದ ಗೀತೆ. ಆಮೇಲೆ ನಿಮಗೆ ಒಂದು ಅದ್ಭುತ ಮಾತು ಹೇಳಬೇಕು ಅಂತಂದ್ರೆ, ಸಾಧನಗಳನ್ನು ಕೂಡ ಎಷ್ಟು ಸುಲಭವಾದ ಸಾಧನೆಗಳನ್ನ ಗೀತೆಯಲ್ಲಿ ಹೇಳ್ಕೊಂಡು ಬಂದಿದ್ದಾನೆ ಗೀತಾಚಾರ್ಯ. ಇದನ್ನು ನಾವು ಗಮನಿಸಬೇಕು. ಒಂದು ಶ್ಲೋಕದ 18ನೇ ಅಧ್ಯಾಯದಲ್ಲಿ ಬರುವಂತ 5ನೇ ಶ್ಲೋಕ ಅದ್ಭುತವಾಗಿರುವಂತ ಶ್ಲೋಕ. ಅಲ್ಲೇ ಎಲ್ಲರಿಗೂ ಸರಿ ಸಮಾನವಾಗಿ ಸಮಾನವಾಗಿ ಕಂಡು ಸಮನ್ವಯದ ಉಪದೇಶ ಮಾಡಿರುವಂತ ಒಂದು ಶ್ಲೋಕ ಅದು. ಏನು ಅಂತ ಕೇಳಿದ್ರೆ, ಯಜ್ಞ ದಾನ ತಪಃ ಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್. ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ ಅಂತ ಹೇಳ್ಕೊಂಡು ಬರ್ತಾನೆ ಗೀತಾಚಾರ್ಯ. ಬಹಳ ಲಕ್ಷ್ಯ ಕೊಟ್ಟು ಕೇಳುವಂತ ಚಿಂತನೆ ಮಾಡುವಂತ ಶ್ಲೋಕ ಇದು. ಏನ್ ಹೇಳ್ತಾನೆ, ಮೂರು ಸತ್ಕರ್ಮಗಳನ್ನ, ಯಜ್ಞ ದಾನ ತಪಃ ಕರ್ಮ ನ ತ್ಯಾಜ್ಯಂ, ಇದನ್ನ ಯಾರೂ ಬಿಡಬಾರದು. ಪ್ರತಿದಿನ ಪ್ರತಿಯೊಬ್ಬರು, ಸ್ತ್ರೀ ಪುರುಷರು, ಯಾವುದೇ ಜಾತಿಯವರಿರಲಿ, ಯಾವುದೇ ಸಂಪ್ರದಾಯದವರಿರಲಿ, ಯಾವುದೇ ಮತಕ್ಕೆ ಸೇರಿದವರಿರಲಿ, ಮನುಷ್ಯರಾಗಿ ಜನಿಸಿ ಬಂದಂಥ ಪ್ರತಿಯೊಬ್ಬ ಮನುಷ್ಯರಿಗೆ, ಪ್ರತಿಯೊಬ್ಬ ಸ್ತ್ರೀ ಪುರುಷರಿಗೆ ಹೇಳಿಕೊಂಡು ಬಂದಿರುವಂತ ಈ ಶ್ಲೋಕ ಇದು. ಏನು ಮೂರು ಕರ್ಮ, ಯಜ್ಞ ದಾನ ತಪಃ ಕರ್ಮ ನ ತ್ಯಾಜ್ಯಂ, ಇವು ಬಿಡ್ತಕ್ಕದ್ದಲ್ಲ. ಕಾರ್ಯಮೇವ ತತ್, ಪ್ರತಿದಿನ ಇದನ್ನ ನೀವು ಮಾಡಲೇಬೇಕು ಅಂತ ಹೇಳಿ. ಹಂಗಾರೆ ಮಾಡಿದ್ರೆ ಏನಾಗ್ತತಿ ಅಂತ ಕೇಳಿದ್ರೆ, ಅದರ ಫಲ ಯಜ್ಞೋ ದಾನಂ ತಪಶ್ಚೈವ, ಇವು ಮೂರು ನೀವು ಬಿಟ್ಟು ಬಿಡಲಾರ್ದನೆ ಮಾಡ್ಕೊಂಡು ಬಂದ್ರಿ ಅಂತಂದ್ರೆ, ಪಾವನಾನಿ ಮನೀಷಿಣ, ಉದ್ಧಾರ ಆಗಬೇಕನ್ನುವ ಸಾಧಕ ಯಾರಿರ್ತಾರಲ್ಲ ಅವ ಪಾವನನಾಗಿ ಬಿಡ್ತಾನೋ, ಸಮಸ್ತ ಪಾಪಗಳಿಂದ ಮುಕ್ತನಾಗಿ ಬಿಡ್ತಾನೋ, ಭಗವತ್ ಸಾಕ್ಷಾತ್ಕಾರದ ಅರ್ಹತೆ ಪಡಿತಾನೋ, ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಉದ್ಧಾರ ಆಗ್ತಾನೋ ಅಂತ. ಇದು ಪ್ರತಿಯೊಬ್ಬರಿಗೂ ಹೇಳಿಕೊಂಡು ಬಂದಿರುವಂತ ಮುಕ್ತಿಯ ಸುಲಭವಾದ ಸಾಧನಗಳು. ಹಾಗಾದ್ರೆ ಇಲ್ಲಿ ಇದು ಸ್ವಲ್ಪ ಚಿಂತನೆ ಮಾಡೋಣ. ಈಗ ಯಜ್ಞ ಅಂತದ, ಯಜ್ಞ ಅಂತಂದ್ರೆ ಯಜ್ಞಗಳಲ್ಲಿ ಹಲವು ಪ್ರಕಾರದ ಯಜ್ಞಗಳು. ಅವನು ಹೇಳ್ಯಾನೇನು ಪರಮಾತ್ಮ ಇಲ್ಲೇ, ಒಂದೊಂದು ಯಜ್ಞ ಒಂದೊಂದು ಕೋಟಿ ರೂಪಾಯಿ ಖರ್ಚು ಮಾಡುವಂತ ಯಜ್ಞಗಳು ಅದಾವ. ಆ ಯಜ್ಞ ಎಲ್ಲರಿಗೂ ಪ್ರತಿದಿನ ಮಾಡ್ಲಿಕ್ಕೆ ಸಾಧ್ಯದ ಏನು? ಹಂಗಾರೆ ಇಲ್ಲಿ ಯಜ್ಞ ಹೇಳಿದ್ದು ಯಾವುದು ಚಿಂತನೆ ಮಾಡಬೇಕು. ಜ್ಞಾನ ಯಜ್ಞ ಅಂತ ಒಂದದ, ಜ್ಞಾನ ಯಜ್ಞವೂ ಕೂಡ ಇಂಥವನೇ ಅಧಿಕಾರಿ ಇರಬೇಕು ಜ್ಞಾನಕ್ಕೆ ಅಂತ ಗ್ರಂಥಗಳು ಹೇಳ್ಕೊಂಡು ಬರ್ತಾವ. ಬ್ರಹ್ಮಜ್ಞಾನಕ್ಕೆ ಯಾರು ಅಧಿಕಾರಿ ಅಂತ ಕೇಳಿದ್ರೆ, ಅವ ಜ್ಞಾನಕ್ಕೆ ಬರುಕ್ಕಿಂತ ಮುಂಚೆ ನಿಷ್ಕಾಮ ಕರ್ಮ ಉಪಾಸನೆಗಳ ಅನುಷ್ಠಾನದಿಂದ ಅಂತಃಕರಣದಲ್ಲಿ ಇರುವಂತ ಮಲವಿಕ್ಷೇಪ ದೋಷಗಳನ್ನ ಕಳ್ಕೊಂಡಿರಬೇಕು. ಅಭಾನಾಪಾದಕ ಆವರಣ ಮಾತ್ರ ಒಂದು ಅವನಲ್ಲಿ ಉಳ್ಕೊಂಡಿರಬೇಕು. ಆ ಬಳಿಕ ಸಾಧನ ಚತುಷ್ಟಯ ಸಂಪನ್ನನಾಗಿರಬೇಕು. ವಿವೇಕ, ವೈರಾಗ್ಯ, ಶಮಾಧಿ, ಷಟ್ಕ ಸಂಪತ್ತಿ, ಮುಮುಕ್ಷತ್ವ, ಈ ಸಾಧನ ಚತುಷ್ಟಯ ಸಂಪನ್ನನಾದವನೇ ಬ್ರಹ್ಮಜ್ಞಾನಕ್ಕೆ ಅಧಿಕಾರಿ ಅಂತ ಹೇಳ್ಕೊಂಡು ಬಂದಾಗ, ಹಂಗಾರೆ ಪ್ರತಿಯೊಬ್ಬರಿಗೂ ಇಷ್ಟೆಲ್ಲ ಮಾಡಿಕೊಂಡು ಬರ್ಲಿಕ್ಕೆ ಸಾಧ್ಯದ ಏನು? ಎಲ್ಲರಿಗೂ ಈ ತಯಾರಿ ಇರ್ತದ ಏನು? ಇಲ್ಲ. ಹಂಗಾರ ಪ್ರತಿದಿನ ಯಜ್ಞ ಮಾಡು ಅಂತ ಹೇಳಿದಾನಲ್ಲ ಗೀತಾಚಾರ್ಯ, ಅದು ಯಾವ ಯಜ್ಞ?
ಯಾವ ಯಜ್ಞ ಅಂತಂದ್ರೆ ಅತ್ಯಂತ ಸುಲಭವಾದ ಯಜ್ಞದ ಯಜ್ಞಾನಾಂ ಜಪಯಜ್ಞೋಸ್ಮಿ. ಹಲವು ಯಜ್ಞಗಳಲ್ಲಿ ಜಪಯಜ್ಞದ ರೂಪದಿಂದ ನಾನಿದ್ದೇನೆ. ಜಪಯಜ್ಞಕ್ಕ ಮನುಷ್ಯರಾಗಿ ಜನಿಸಿ ಬಂದವರೆಲ್ಲರೂ ಅಧಿಕಾರಿಯಾದ್ದರಿಂದ ಇದು ಸುಲಭವಾದ್ದರಿಂದ ಈ ಜಪಯಜ್ಞವನ್ನ ನೀನು ಮಾಡು ಅಂತ ಹೇಳ್ತಾರೆ. ಯಾವ ಮಂತ್ರ ಅಂತೇನು? ಓಂ ನಮ ಶಿವಾಯ ಅನ್ನು. ಈಗ ನೋಡಿ ಬಸವಣ್ಣವರು ಇದ್ರ ಬಗ್ಗೆ ಬರೀತಾರೆ, ಈ ಜಪಯಜ್ಞದ ಬಗ್ಗೆ ಬರೀತಾರೆ, ಈ ಈ ನಮ ಶಿವಾಯ ಅನ್ನುವಂತ ಮಂತ್ರದ ಬಗ್ಗೆ ಬರೀತಾರೆ ಅವರು. ಅವರಂತಾರೆ ಶತಕೋಟಿ ಪಾಪವ ನೊರೆಸಲು ಶಿವನಾಮ ಒಂದು ಸಾಲದೆ, ಹರನಾಮ ಒಂದು ಸಾಲದೆ ಕೂಡಲ ಸಂಗಮ ದೇವ. ನೋಡ್ರಿ, ಶತಕೋಟಿ ಪಾಪವನ್ನ ಒರೆಸಿ ಹಾಕಲಿಕ್ಕೆ ಶಿವನಾಮ ಒಂದು ಸಾಲದೇನು, ಹರನಾಮ ನಿನಗೊಂದು ಸಾಲದೇನು ಅಂತ ಹೇಳ್ಕೊಂಡು ಬರ್ತಾರೆ. ಇದು ಜಪಯಜ್ಞ. ಕೆಟ್ಟ ಅಂತೀರಿ ಅನ್ರಿ, ಜಪಯಜ್ಞ ಇದು. ಪ್ರತಿಯೊಬ್ಬರು ಇದಕ್ಕೆ ಅಧಿಕಾರಿಗಳು. ಆಮೇಲೆ ಈ ಕುರಾನದೊಳಗೂ ಕೂಡ ಲಾ ಇಲಾಹ ಇಲ್ಲಲ್ಲ, ಲಾ ಇಲಾಹ ಇಲ್ಲಲ್ಲ, ನಹಿ ಕೋಯಿ ಮಾಬೂದ್ ಶಿವಾಯ್ ಅಲ್ಲಾಹಕ್ಕೆ. ಈಗ ನೋಡ್ರಿ, ಈ ಮಂತ್ರಗಳು ಸಹಿತ ಎಷ್ಟು ಸಮಾನವಾಗಿ ಅದಾವ ಅಂತ ಕೇಳಿದ್ರೆ, ನಮ ಶಿವಾಯ್ ಅಂದ್ರೆ ಶಿವನೇ ನಿನಗೆ ನಮಸ್ಕಾರ, ನಿನಗೆ ನಾನು ಶರಣಾಗತನಾಗಿದ್ದೇನೆ, ನನ್ನನ್ನು ರಕ್ಷಿಸು, ಶಿವನೇ ನಿನಗೆ ನಮಸ್ಕಾರ. ಯಾಕೆ ನಮಸ್ಕಾರ ಮಾಡಿಸಿಕೊಳ್ಳಲಿಕ್ಕೆ ನೀವೊಬ್ಬನೇ ಯೋಗ್ಯನಾಗಿರುವುದರಿಂದ ನಿನಗೆ ನಮಸ್ಕಾರ, ನಮ ಶಿವಾಯ ಹೇಳ್ತದೆ ಅರ್ಥ. ಲಾ ಇಲಾಹ ಇಲ್ಲಲ್ಲ, ನಹಿ ಕೋಯಿ ಮಾಬೂದ್ ಶಿವಾಯ್ ಅಲ್ಲಾಹಕ್ಕೆ. ಅಲ್ಲಾಹನ ವ್ಯತಿರಿಕ್ತ ನಮಸ್ಕಾರ ಮಾಡಿಸಿಕೊಳ್ಳಲಿಕ್ಕೆ ಯಾರೂ ಯೋಗ್ಯರಿಲ್ಲ, ಆದ್ದರಿಂದ ನಾನು ನಿನಗೆ ಶರಣಾಗತನಾಗಿದ್ದೇನೆ, ರಕ್ಷಿಸು ಅನ್ನುವಂತ ಭಾವ ಅಲ್ಲಿ ಲಾ ಇಲಾಹ ಇಲ್ಲಲ್ಲ ಮಂತ್ರದೊಳಗದೆ. ಇಂಥ ಜಪಯಜ್ಞ ಎಲ್ಲ ಗ್ರಂಥಗಳಲ್ಲಿ ಹೇಳ್ಕೊಂಡು ಬಂದದ್ದು. ಅದನ್ನೇ ಇಲ್ಲಿ ಗೀತಾಚಾರ್ಯ ಹೇಳ್ಕೊಂಡು ಬರ್ತಾನೆ, ಯಜ್ಞಾನಾಂ ಜಪಯಜ್ಞೋಸ್ಮಿ. ನೀನು ದಿನಾಲು ಯಜ್ಞ ಮಾಡು, ದಿನಾಲು ಮಾಡಲೇಬೇಕು. ಆ ಬಳಿಕ ದಾನ, ಎರಡನೇದ್ದು ದಾನ. ಗೃಹಸ್ಥರಾದವರು ಪ್ರತಿಯೊಬ್ಬರು ದಾನ ಮಾಡಲೇಬೇಕು, ದಾನ ಮಾಡಲೇಬೇಕು, ಅದು ಗೃಹಸ್ಥ ಧರ್ಮ. ನೀವು ಯಾವ ಧರ್ಮಕ್ಕೆ ಸೇರಿದವರಿದ್ರೂ ಕೂಡ ಗೃಹಸ್ಥರಾದವರ ಧರ್ಮ, ಮನೆಯೊಳಗೆ ದಾಂಪತ್ಯ ಜೀವನ ನಡೆಸುವಂತ, ಕೌಟುಂಬಿಕ ಜೀವನ ನಡೆಸುವಂತ ಪ್ರತಿಯೊಬ್ಬರ ಧರ್ಮ ಏನು ಅಂತ ಕೇಳಿದ್ರೆ ದಾನ ಮಾಡು, ದಾನ ಮಾಡಲೇಬೇಕು. ಅದಕ್ಕೇನೆ ದಾಸೋಹ ಅಂತ ಕರೆದ್ರು ನಮ್ಮ ಶರಣರು. ಆ ದಾನಕ್ಕೆನೆ ಕುರಾನದಲ್ಲಿ ಜಕಾತ್ ಅಂತ ಕರೆದ್ರು, ಕಡ್ಡಾಯವಾದ ಕರ್ಮ ಅದು, ಮಾಡಲೇಬೇಕು ದಾನ, ದಾನ ಮಾಡಲೇಬೇಕು. ಸುಮ್ಮನೆ ನಿಮಗೆ ಒಂದು ಮಾತು ಹೇಳಬೇಕು ಅಂತಂದ್ರೆ, ನಾವೊಮ್ಮೆ ಪ್ರವಚನಕ್ಕೆ ಹೋದಾಗ ದಾನ ಮಾಡಬೇಕು ಮಾಡಬೇಕು ಅಂತಂದಾಗ ಅವರ ತಂದ್ರು, ಹಂಗಾರ ಯಾಕೆ ಮಾಡ್ಬೇಕ್ರಿ ದಾನ ಅಂತ ಕೇಳಿದ್ರು. ನಾವು ಅಂದೀವಿ, ನೀವು ಸಂಪಾದನೆ ಮಾಡಿದ ಸಂಪತ್ತಿನೊಳಗೆ ಎಲ್ಲಾನು ನಿಮ್ಮದೇ ಇರಂಗಿಲ್ಲ, ಅದ್ರಾಗೊಂದು ಧರ್ಮಕ್ಕೆ ಸಲ್ಲಬೇಕಾದ ಒಂದು ಭಾಗ ಇರ್ತದೆ, ಅದಕ್ಕೆ ನೀವು ಧರ್ಮಕ್ಕೆ ಕೊಡಬೇಕು. ಧರ್ಮಕ್ಕೆ ತಂದ್ರೆ ದೀನರಿಗೆ, ದಲಿತರಿಗೆ, ಅನಾಥರಿಗೆ, ಬಡವರಿಗೆ, ನಿರ್ಗತಿಕರಿಗೆ, ರೋಗಿಗಳಿಗೆ, ಆಪತ್ತಕ್ಕೆ ಈಡಾದವರಿಗೆ, ಆಪತ್ತು ಕಷ್ಟದೊಳಗೆ ಇದ್ದವರಿಗೆ ನೀವು ಕೊಡಲೇಬೇಕು ಅಂತ ಹೇಳಿ. ಹಂಗಾರೆ ಕೊಡಬೇಕು ಅಂತಂದ್ರೆ ನಾವು ಎಷ್ಟು ಕೊಡ್ಬೇಕ್ರಿ ಅಂತ ಕೇಳಿದ. ದಾನ ಕೊಡಬೇಕು ಅಂತಂದ್ರೆ ಎಷ್ಟು ಕೊಡ್ಬೇಕು? ನಮ್ಮ ಸಂಪಾದನೆ ಒಳಗೆ ಧರ್ಮದ ಪಾಲ ಅಂದ್ರೆ ಎಷ್ಟು ಇರ್ತತಿ ಅಂತ ಕೇಳಿದ. ನಾವಂದೀವಿ, ಇದನ್ನು ಕೂಡ ಮಹಾತ್ಮರು ಹೇಳ್ಕೊಂಡು ಬಂದಾರಪ್ಪ ಅಂತೇಳಿ, ನ್ಯಾಯೋಪಾರ್ಜಿತ ವಿತ್ತಸ್ಯ ದಶಮಾಂಶೇನ ಧೀಮತಾಂ ಕರ್ತವ್ಯೋ ವಿನಿಯೋಗಸ್ಯ ಈಶ ಪ್ರೀತ್ಯರ್ಥಮೇವಚ. ಅಂದ್ರೆ ನೀವು ಸಂಪಾದನೆ ಮಾಡಿದ ಸಂಪತ್ತಿನೊಳಗೆ ಹತ್ತನೇ ಒಂದು ಭಾಗ ದಶಮಾಂಶೇನ ಧೀಮತಾಂ, ಎಲ್ಲ ಬುದ್ಧಿವಂತನೇ ಕೊಡುವುದೇ ನಿನ್ನ ಕರ್ತವ್ಯ, ಕರ್ತವ್ಯ ಕೊಡುವುದೇ ನಿನ್ನ ಕರ್ತವ್ಯ. ಅದು ಹೆಂಗ ಕೊಡಬೇಕು ಅಂತ ಕೇಳಿದ್ರೆ, ಈಶ ಪ್ರೀತ್ಯರ್ಥಮೇವಚ,
ಭಗವಂತ ನೀ ಕೊಟ್ಟಿದ್ದು ನಿನಗೆ ಕೊಡ್ತನು ಅಂತ. ಸಾತ್ವಿಕ ದಾನ ಅಂತ ಕೃಷ್ಣನು ಅದನ್ನೇ ಹೇಳ್ಕೊಂಡು ಬಂದಿದ್ದಾನೆ ಗೀತೆ ಒಳಗೆ. ದಾತವ್ಯಂ ಇತಿ ಯದ್ದಾನಂ ದೀಯತೆ ಅನುಪಕಾರಿನೇ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅಂತೇಳಿ. ಸಾತ್ವಿಕ ದಾನ ಅದನ್ನು ನೀವು ಕೊಡಲೇಬೇಕು, ಹತ್ತನೇ ಒಂದು ಭಾಗ ಕೊಡಬೇಕು ಅಂತ ಹೇಳ್ಕೊಂಡು ಬಂದ್ರು. ಹಂಗಾರೆ ಹತ್ತನೇ ಒಂದು ಭಾಗ ಅಂದಾಗ ನಾವು ಹೋದ ಹಳ್ಳಿ ಒಳಗೆ ಆ ಒಬ್ಬ ಸಭೆ ಒಳಗೆ ಎದ್ದು ನಿಂತ ನಮ್ಮನ್ನು ಕೇಳಿದ, ಹತ್ತನೇ ಒಂದು ಭಾಗ ನಮಗೆ ಗೊತ್ತಾಗವಲ್ತ್ರಿ, ನಾವು ಶಾಲಿಗೆ ಹೋಗಿಲ್ಲ, ನಮಗೆ ತಿಳಿವಂಗ ಹೇಳ್ರಿ ಅಂದ. ಅವಾಗ ನಾವು ಅಂದಿವಿ, ನೋಡಪ್ಪ ನೀನು ಬೆಳಿಗ್ಗೆ ಕೆಲಸಕ್ಕೆ ಹೋದಿ ಅಂತಂದ್ರೆ, ಕಾಯಕಕ್ಕೆ ಹೋದಿ ಅಂತಂದ್ರೆ, ಸಾಯಂಕಾಲ ನೀನು ಒಂದು 100 ರೂಪಾಯಿ ಸಂಪಾದನೆ ಮಾಡಿಕೊಂಡು ಬಂದಿ ಅಂತಂದ್ರೆ ಅದ್ರಾಗ ಹತ್ತನೇ ಒಂದು ಭಾಗ ಅಂತಂದ್ರೆ 10 ರೂಪಾಯಿ ಆಗ್ತದಪ್ಪ, ನೀ 10 ರೂಪಾಯಿ ಧರ್ಮದ ಪಾಲ ಅಂತ ತೆಗೆದಿಟ್ಟು ನೀನು ಉಳಿಕಿದ್ದು ನಿನ್ನ ಬಾಳೆಕ ಬಳಸ್ಕೋಬೇಕು ಅಂತಂದಿವಿ. ಹಾ ನನಗೀಗ ತಿಳಿತು ನೋಡ್ರಿ ಅಂದವ, ಬಹಳ ಖುಷಿ ಆಯಿತು. ಮತ್ತೇನಂದವ, ನಾವೊಂದು 1000 ರೂಪಾಯಿ ಗಳಿಕೆ ಮಾಡಿದ್ರೆ ಅದ್ರಾಗ ಎಷ್ಟು ಕೊಡ್ಬೇಕ್ರಿ ಅಂತ ಕೇಳಿದ. 1000 ರೂಪಾಯಿ ನೀವು ಸಂಪಾದನೆ ಮಾಡಿದ್ರೆ ಒಂದು 100 ರೂಪಾಯಿ ನೀನು ಧರ್ಮದ ಪಾಲ ಅಂತ ಕೊಡಬೇಕು, ಆ ಬಳಿಕ ಉಳಿಕಿದ್ದು ನಿನ್ನ ಬಾಳೆಕ ನೀ ಬಳಸ್ಕೋಬೇಕು ಅಂತ ನಾವು ಅಂದಿವಿ. ಅವೇನಂದ, ನಾನು 10,000 ರೂಪಾಯಿ ಸಂಪಾದನೆ ಮಾಡೀನಿ ಅಂದ್ರಿ, ಅದ್ರಾಗ ಎಷ್ಟು ಕೊಡ್ಬೇಕ್ರಿ ಅಂದವ. 10,000 ಆದ್ರೆ 1,000 ರೂಪಾಯಿ ಧರ್ಮಕ್ಕೆ ನೀನು ತೆಗೆದಿಡಬೇಕು, 9,000 ರೂಪಾಯಿ ನಿನ್ನ ಬಾಳೆಕ ನೀನು ಬಳಸ್ಕೋಬೇಕು ಅಂತ ಹೇಳಿದಿವಿ. ಅವೇನಂದ್ರಿ, ನಾವೊಂದು 1,00,000 ರೂಪಾಯಿ ಗಳಿಕೆ ಮಾಡೀನಂದ್ರೆ ಅದ್ರಾಗ ಎಷ್ಟು ಕೊಡ್ಬೇಕ್ರಿ ಅಂತ ಕೇಳಿದ. ನಾವಂದಿವಿ, ಏನು ಬರೀ ಲೆಕ್ಕ ಮಾಡ್ಕೋತ ಹೋಗೋದು, ಏನಾರ ಕೊಡೋ ವಿಚಾರ ಐತಿಪ್ಪ ಏನು ಅಂತ ಕೇಳಿದಿವಿ. ಅವಾಗ ಏನಂದ್ರೆ, ಅವ ನಾ ಕೊಡು ಸಲುವಾಗಿ ಲೆಕ್ಕ ಕೇಳಕ್ ಹತ್ತೇನ್ರಿ ಅಂದವ. ಬಹಳ ಸಂತೋಷಪ್ಪ, ನೀ 1,00,000 ರೂಪಾಯಿ ಗಳಿಕೆ ಮಾಡಿದಿ ಅಂತಂದ್ರೆ ಅದ್ರಾಗ 10,000 ರೂಪಾಯಿ ನೀನು ಧರ್ಮಕ್ಕಂತ ತೆಗೆದಿಡಬೇಕು, ಉಳಿಕಿದು ನಿನ್ನ ಬಾಳೆಕ್ಕೆ ನೀ ಬಳಸ್ಕೋಬೇಕು ಅಂತ ಹೇಳಿದಿವಿ. ಅವಾಗ ಇಷ್ಟು ಸಂತೋಷ ಆತ್ರಿ ಅವನಿಗೆ, ಏನ್ರಿ ಒಂದು 100 ರೂಪಾಯಿ ಹಿಡ್ಕೊಂಡು 1,00,000 ರೂಪಾಯಿ ತನಕ ಹೇಳಿದ್ರಿ, ನಿಮಗೆ ಅನಂತ ಧನ್ಯವಾದ ಅಂತಂದ. ಸಾಕಪ್ಪ, ನಿನಗೆ ತಿಳಿದ್ರೆ ನಮಗೂ ಬಹಳ ಸಂತೋಷ ಆತು, ನೀನು ಕೊಡು ಅಂತಂದಿವಿ. ಅವಾಗ ಏನಂದ್ರೆ, ಅವ ಸಾಹೇಬ್ರೆ ಸಾಹೇಬ್ರೆ ಇನ್ನೊಂದು ಕೆಲಸ, ನೀವು ನನ್ನ ಬಗ್ಗೆ ದೇವರ ಹಂತಕ್ಕೆ ಬೇಡ್ಕೋರಿ ಅಂದವನ, ಪ್ರಾರ್ಥನೆ ಮಾಡ್ರಿ ಬೇಡ್ಕೋರಿ ಅಂತಂದ. ನಾವು ಅಂದಿವಿ ಏನಂತ ಬೇಡ್ಕೋಬೇಕು? ಅವೇನನ್ಬೇಕ್ರಿ, ನನಗೆ ಹ್ಯಾಂಗೋ ಏನೋ ಗೊತ್ತಿಲ್ರಿ, ಒಟ್ಟು 1 ತಿಂಗಳೊಳಗೆ ನನ್ನ ಮನೆ ಒಳಗೆ 1,00,000 ರೂಪಾಯಿ ಬಂದು ಬೀಳುವಂಗ ನೀವು ಹಂಗ ಬೇಡ್ಕೋರಿ ಅಂತಂದ. ಅರೆರೆರೆರೆರೆ ಅಂದಿವ್ ನಾವು, ಇದು ಗಿರಾಕಿ ಬ್ಯಾರೇನ ಕಾಣ್ತೈತ್ಲ ಅಂತ ಅಂದಿವ್. ಅವೇನಂದ, ಮತ್ತ ಆಯ್ತಪ್ಪ ನೀ ಹೇಳಿದಂಗ, ಹೇ ಪರಮಾತ್ಮ ನೀನು ದಯಾಸಾಗರನಿದ್ದಿ, ನೀನು ದಯಾಸಾಗರನಿದ್ದಿ ಪರಮಾತ್ಮ, ಏ ಅಲ್ಲ ತು ಸತ್ತಾರ್ ಹೈ, ತು ಗಫಾರ್ ಹೈ, ತು ರಹೀಮ್ ಹೈ, ತು ಕರೀಮ್ ಹೈ, ತು ಅಲೀಮ್ ಹೈ, ತು ಹಕೀಮ್ ಹೈ, ತೇರೆ ಖಜಾನೆ ಮೇ ಕ್ಯಾ ಕಮಿ ಹೈ, 1,00,000 ದೇ ಅಂತ ಅಂದಿವ್ ನಾವು. ಪರಮಾತ್ಮ 1,00,000 ರೂಪಾಯಿ ಅವನಿಗೆ ಕೊಡು ಅಂತಂದೀವಿ. ಆಯ್ತು ನೋಡ್ಪ, ನಾನು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡೀನಿ, ಈ ನಾವು ಕೊಡ್ತಾನೋ ನೀ ತಗೋ, ನಾವು ನಮ್ಮ ಕೆಲಸ ಮುಗೀತು ಅಂತಂದೀವಿ. ಅವೇನನ್ಬೇಕ್ರಿ, ಅದೆಲ್ಲ ಮುಗೀತ್ರಿ, ಇನ್ನೊಂದು ಕೆಲಸ ಐತಿ, ದೇವರಿಗೆ ಈಗ ಒಂದು ಮಾತು ಹೇಳೇ ಬಿಡ್ರಿ ಅಂದವ. ಏನಂತ ಹೇಳಲಿ ಅಂತ ಕೇಳಿದೀವಿ. ಅವಾಗ ಅವೇನಂದ, ಪರಮಾತ್ಮ 1,00,000 ರೂಪಾಯಿ ಕೊಟ್ಟ ಬಳಿಕ ಆ 10,000 ರೂಪಾಯಿ ನಾಯನ ಧರ್ಮಕ್ಕೆ ಕೊಡ್ಬೇಕಾಗಿತ್ತಿರ್ಲ, ಆ ದೇವರಿಗೆ ಹೇಳ್ರಿ ಅದನ್ನ ಕಟ್ ಮಾಡ್ಕೊಂಡ ಕೊಡನ್ರಿ, ಅದನ್ನು ಮುರ್ಕೊಂಡ ಕೊಡನ್ರಿ ಅಂತ. ಯಾಕ ಅಂತ ಕೇಳಿದ್ನ, ಹಿಂಗ್ಯಾಕ ಅನ್ಬೇಕು ಅಂತ. ಅವ ಹೇಳಿದ, ಸಾಹೇಬ್ರೆ ನನ್ನ ಸ್ವಭಾವ ನಿಮಗ್ ಗೊತ್ತಿಲ್ಲ, 1,00,000 ರೂಪಾಯಿ ನನ್ನ ಕೈಯಾಗ ಬಂದು ಬಿಟ್ಟು ಅಂತಂದ್ರೆ ಒಂದು ಪೈಸಾನೂ ನಾ ಕೊಡು ಮನುಷ್ಯಾನ ಅಲ್ರಿ, ಅದಕ್ಕೆ ದೇವ್ರಿಗೆ ಹೇಳ್ರಿ ಆ ಧರ್ಮದ ಪಾಲ ಕೊಡ್ಬೇಕಂತೀರಿ ನೀವು, ಅದನ್ನ ಮುರ್ಕೊಂಡ ಕೊಡಂತ ಹೇಳ್ರಿ ಅಂತ ನಾವಂದಿವಿ. ದೇವರಿಗೆ ಮುರ್ಕೊಂಡು ಕೊಡಾಕು ಬರ್ತತಿ. ಈಗ ನೀ ಯಾವ ಸ್ಥಿತಿ ಒಳಗದಿಲ್ಲ, ಇದಕ್ಕಿಂತಲೂ ಕೆಳಮಟ್ಟಕ್ಕೆ ಇಡಾಕು ಬರ್ತತಿ. ನೀ ಮನೆ ಮನೆಗೆ ಹೋಗಿ ನನಗೊಂದು ತುತ್ತ ಅನ್ನ ನೀಡ್ರಿ ಅಂತ ಬೇಡುವ ಪರಿಸ್ಥಿತಿ ತಂದು ಕೊಡಾಕು ಅವನಿಗೆ ಬರ್ತತಿ. ಎಲ್ಲೋ ಮನುಷ್ಯನೇ
ನೀನು ಸಂಪಾದನೆ ಮಾಡಿದಾಗ ಪರಮಾತ್ಮ ನಿನಗೆ ಕೊಟ್ಟಾಗ ನೀನು ನಿನ್ನ ಕೈಯಾರೆ ಎತ್ತಿ ಕೊಡಬೇಕಾದದ್ದು ನಿನ್ನ ಧರ್ಮ ದಾನ ಗೃಹಸ್ಥರ ಕರ್ತವ್ಯ ರೂಪ ಕರ್ಮ ನಿನಗೆ ಹತ್ತನೇ ಒಂದು ಭಾಗ ಬಹಳ ಕಿತ್ತು ಅಂತಂದ್ರೆ ಇಪ್ಪತ್ತನೇ ಒಂದು ಭಾಗ ಕೊಡು ಇಪ್ಪತ್ತನೇ ಒಂದು ಭಾಗ ಅಂತಂದ್ರೆ ಒಂದು ನೂರು ರೂಪಾಯಿಗೆ ಐದು ರೂಪಾಯಿ ಆಗ್ತದೆ ಇದಕ್ಕಿಂತಲೂ ಮುಂದೆ ಹೋಗಿ ಪೈಗಂಬರರು ಹೇಳ್ತಾರೆ ಅಪ್ಪ ನೀವು ಗೃಹಸ್ಥರು ನಿಮಗೆ ಎಲ್ಲಾ ಕಡೆ ಭಾರ ಇರ್ತದ ನಿಮಗೆ ತೊಂದರೆ ಇರ್ತದ ನಿಮಗೆ ಇಪ್ಪತ್ತನೇ ಒಂದು ಭಾಗ ಬಹಳ ಆಕಿತ್ತು ಅಂತಂದ್ರೆ ನಲವತ್ತನೇ ಒಂದು ಭಾಗ ಕೊಡ್ರಿ ಅಂತಂದ್ರು ಅಂದ್ರೆ ಒಂದು ನೂರು ರೂಪಾಯಿ ನೀವು ಸಂಪಾದನೆ ಮಾಡಿದಾಗ ನಲವತ್ತನೇ ಒಂದು ಭಾಗ ಅಂದ್ರೆ ಎರಡೂವರೆ ರೂಪಾಯಿ ಆಗ್ತದೆ ಒಂದು ನೂರು ರೂಪಾಯಿಗೆ ಇದಕ್ಕೆ ಜಕಾತ್ ಅಂತ ಹೆಸರು ಕೊಟ್ರು ಇದಕ್ಕೆ ನೀವು ಕೊಡಲೇಬೇಕಾದ ಕಾಣಿಕೆ ಅಂತ ಹೇಳಿ ಪೈಗಂಬರರು ಎಲ್ಲೋ ಮನುಷ್ಯನೇ ಜಕಾತ್ ಕೊಡು ಜಕಾತ್ ಕೊಡು ಒಂದು ಕಡೆ ಪೈಗಂಬರ್ ಹೇಳ್ತಾರೆ ಅಗರ್ ತುಮ್ ಜಕಾತ್ ನಹಿ ಅದಾ ಕರೋಗೆ ಅಗರ್ ತುಮ್ ಜಕಾತ್ ನಹಿ ಅದಾ ಕರೋಗೆ ತೋ ತುಮಾರಿ ನಮಾಜ್ ಬೇಕಾರ ಹೇ ತುಮಾರ ರೋಜಾ ಬೇಕಾರ ಹೇ ತುಮಾರಿ ತಿಲಾವತ್ ಬೇಕಾರ ಹೇ ನೋಡ್ರಿ ಎಂಥ ಮಾತು ನೀ ಒಂದು ವೇಳೆ ಜಕಾತ್ ಕೊಡ್ಲಿಲ್ಲ ಅಂತಂದ್ರ ನೀ ಐದು ವೇಳೆ ನಮಾಜ್ ಮಾಡಿದ್ರು ವ್ಯರ್ಥದ ನೀ ಹಜ್ ಯಾತ್ರೆ ಮಾಡಿದ್ರು ವ್ಯರ್ಥದ ನೀನು ತಿಂಗಳ ಪರ್ಯಂತ ಉಪವಾಸ ಮಾಡಿದ್ರು ವ್ಯರ್ಥದ ಆದ್ದರಿಂದ ದಾನ ಅನ್ನೋದು ಇದು ನೀ ಕೊಡ್ಲೇಬೇಕು ಅನ್ನೋದನ್ನ ಶರಣರು ಹೇಳ್ಕೊಂಡು ಬಂದ್ರು ಪೈಗಂಬರು ಹೇಳ್ಕೊಂಡು ಬಂದ್ರು ಅದನ್ನೇ ಇಲ್ಲಿ ಗೀತಾಚಾರ್ಯ ಹೇಳ್ತಾನೆ ದಾನ ನೀ ಕೊಡ್ಲೇಬೇಕು ಒಂದು ವೇಳೆ ಕೊಡ್ಲಿಲ್ಲ ಅಂತಂದ್ರ ಕೊಟ್ರೆ ಏನಾಕತಿ ಕೊಡ್ಲಿಲ್ಲ ಅಂದ್ರೆ ಏನಾಕತಿ ಅನ್ನೋದನ್ನು ಕೂಡ ಗೀತಾಚಾರ್ಯನು ಹೇಳ್ಕೊಂಡು ಬಂದಿದ್ದಾನೆ ಯಜ್ಞ ಶಿಷ್ಟಾಸೀನ ಸಂತೋ ಮುಚ್ಚಂತೆ ಸರ್ವ ಕಿಲ್ಬಿಷೈಹಿ ನೀನು ದಾನವನ್ನು ಕೊಟ್ಟಿ ಅಂತಂದ್ರೆ ಪ್ರತಿಯೊಂದು ಕೆಲಸಗಳು ಯಜ್ಞ ಅಂತ ತಿಳ್ಕೊ ನೀ ಮನ್ಯಾಗ ಅಡಿಗೆ ಮಾಡುದು ಯಜ್ಞ ನೀ ಕಾಯಕ ಮಾಡುದು ಯಜ್ಞ ಅದರೊಳಗೆ ಧರ್ಮದ ಪಾಲ ಧರ್ಮಕ್ಕೆ ಕೊಟ್ಟು ಊಟ ಮಾಡುದು ನಿನ್ನ ಕರ್ತವ್ಯ ಅದನ್ನ ಧರ್ಮದ ಪಾಲ ಧರ್ಮಕ್ಕೆ ಕೊಟ್ಟು ನೀ ಊಟ ಮಾಡಿದಿ ಅಂತಂದ್ರೆ ನಿನ್ನ ಸಮಸ್ತ ಪಾಪಗಳು ಪರಿಹಾರ ಆಗ್ತಾವ ಒಂದು ವೇಳೆ ನಿನಗಾಗಿ ಕೊಟ್ರೆ ಕಡಿಮೆ ಆಕತಿ ಯಾಕೆ ಕೊಡ್ಬೇಕು ಅಂತ ನೀನ ಊಟ ಮಾಡಿದಿ ಅಂತಂದ್ರೆ ಹೇಳ್ತಾನೆ ಕೃಷ್ಣ ಭುಂಜತೆ ತೇ ತ್ವಘಂ ಪಾಪ ಏ ಪಚಂತ್ಯಾತ್ಮ ಕಾರಣ ನಿನಗಾಗಿ ನೀನು ಊಟ ಮಾಡಿದಿ ಅಂತಂದ್ರೆ ನೀ ಪಾಪವನ್ನೇ ಕುದಿಸಿ ಊಟ ಮಾಡ್ತಿ ನಿನ್ನ ಮೈಯಾಗಿನ ರಕ್ತ ಎಲ್ಲ ಪಾಪಮಯ ರಕ್ತ ಅಂತ ತಿಳ್ಕೊ ಅನ್ನೋ ಮಾತನ್ನ ಗೀತಾಚಾರ್ಯ ಹೇಳ್ಕೊಂಡು ಬರ್ತಾನಲ್ಲ ಇದು ಪ್ರತಿಯೊಬ್ಬರೂ ಪಾಲಿಸಲೇಬೇಕಾದದ್ದು ಯಜ್ಞ ಆ ಬಳಿಕ ದಾನ ಮೂರನೇದ್ದು ತಪಸ್ಸು ಅಂತ ಹೇಳಿ ತಪಸ್ಸು ಅಂತಂದ್ರೆ ಏನು ತಪಸ್ಸು ಅಂತಂದ್ರೆ ಅಡವಿ ಒಳಗೆ ಹೋಗಿ ಕುಂಡ್ರುವುದು ಅಲ್ಲ ತಪಸ್ಸಿನ ಬಗ್ಗೆ ಇಷ್ಟು ಸುಂದರವಾಗಿ ಕೃಷ್ಣ ಹೇಳ್ಕೊಂಡು ಬರ್ತಾನೆ ಈ ಕರ್ಮಯೋಗ ಅಂತಿರ್ಲ ನೀವು ಕರ್ಮಯೋಗ ಅದನ್ನೇ ನಮ್ಮ ಶರಣರು ಕಾಯಕ ಅಂತ ಕರೆದ್ರು ಇಸ್ಲಾಮದೊಳಗೆ ಇದಕ್ಕೆ ಹಲಾಲ್ಕಿ ರೋಜಿ ಅಂತ ಕರೆದ್ರು ಅದನ್ನೇ ಹೇಳ್ತಾನೆ ಕೃಷ್ಣ ತಪಸ್ಸು ಅಂತಂದ್ರೆ ಏನು ಎಂಥ ಸುಂದರವಾದ ಪದದ ಪ್ರಯೋಗ ನೋಡ್ರಿ ಇದು ಸ್ವೇ ಸ್ವೇ ಕರ್ಮಣಿ ಅಭಿರತಃ ಸಂಸಿದ್ಧಿಂ ಲಭತೆ ನರಹ 18ನೇ ಅಧ್ಯಾಯದ 45ನೇ ಶ್ಲೋಕ ಇದು ಎಂಥ ಸುಂದರವಾದ ಸ್ವೇ ಸ್ವೇ ಕರ್ಮಣಿ ಅಭಿರತಃ ಸಂಸಿದ್ಧಿಂ ಲಭತೆ ನರಹ ಇದು ತಪಸ್ಸಿದು ನಿಮ್ಮ ನಿಮ್ಮ ಪಾಲಿಗೆ ಬಂದಿರುವಂತ ಕರ್ತವ್ಯ ರೂಪ ಕರ್ಮವನ್ನ ಶ್ರದ್ಧೆಯಿಂದ ನೀವು ಮಾಡಿದ್ರಿ ಅಂತಂದ್ರ ನೀವು ಮೋಕ್ಷವನ್ನ ಪಡೀತೀರಿ ಸಂಸಿದ್ಧಿಂ ಲಭತೆ ನರಹ ಮನುಷ್ಯನು ಮೋಕ್ಷವನ್ನ ಪಡಿತಾನೆ ಸ್ವೇ ಸ್ವೇ ಕರ್ಮಣಿ ಅಭಿರತಃ ನಿಮ್ಮ ನಿಮ್ಮ ಪಾಲಿಗೆ ಬಂದಿರುವಂತಹ ಕರ್ತವ್ಯ ರೂಪ ಕರ್ಮ ನೀವು ಶ್ರದ್ಧೆಯಿಂದ ಮಾಡಿದ್ದಾದರೆ ನಿಮಗ ಮುಕ್ತಿ ಪ್ರಾಪ್ತಿ ಆಕತಿ ಅಂತ ಹೇಳ್ತಾನೆ ಇದಕ್ಕಿಂತಲೂ ಮಿಗಿಲಾದದ್ದು ತಪಸ್ಸು ಇನ್ನೇನಾಯ್ತೀರಿ ಇನ್ನು ಕರ್ಮ ಹೆಂಗ ಮಾಡಬೇಕು ಅನ್ನೋ ಬಗ್ಗೆ ಇಲ್ಲಿ ಹೇಳ್ತಾನೆ ಲಕ್ಷ್ಯ ಕೊಟ್ಟು ಕೇಳಬೇಕು 46ನೇ 18ನೇ ಅಧ್ಯಾಯದ 46ನೇ ಮುಂದಿನ ಶ್ಲೋಕ ಅದು ಇಷ್ಟು ಚಂದದ ಯತಃ
प्रवृत्ति ही भूतानाम एन सर्वमिदं ततम स्वकर्मणातम अभ्यर्च सिद्धिम विंदति मानवः। मानवः ಅಂತ ಶಬ್ದ ಬಳಸಿದನ್ ನೋಡ್ರಿ ಗೀತಾಚಾರ್ಯ. ಮಾನವಃ ಯಾವುದೇ ಒಂದು ದೇಶದ ಯಾವುದೇ ಒಂದು ಸಮಾಜದ ಜನರನ್ನು ಕುರಿತು ಹೇಳಿದ್ದಲ್ಲ ಇದು, ಸಮಗ್ರ ಮಾನವರಿಗೆ. ಮಾನವಃ ಏನ್ ಹೇಳ್ತಾನೆ ಪರಮಾತ್ಮ ಅಂತ ಕೇಳಿದ್ರೆ, ಯತಃ ಪ್ರವೃತ್ತಿ ಭೂತಾನಾಂ ಏನ ಸರ್ವಮಿದಂ ತತಂ, ಅಂದ್ರೆ ಯಾವ ಪರಮಾತ್ಮನ ಸಂಕಲ್ಪ ಮಾತ್ರದಿಂದ ಈ ಸೃಷ್ಟಿ ಉತ್ಪತ್ತಿ ಸ್ಥಿತಿ ಲಯ ಆಗ್ತದನು, ಯಾವ ಪರಮಾತ್ಮನು ನಮ್ಮ ನಿಮ್ಮೆಲ್ಲರ ಒಳಗೂ ಹೊರಗೂ ವ್ಯಾಪಿಸಿಕೊಂಡಿರುವನು, ಅಂಥವ ನನ್ನ ಲಕ್ಷ್ಯದಲ್ಲಿಟ್ಟುಕೊಂಡು ನೀವು ಯಾವುದೇ ಕರ್ಮ ಮಾಡಿದರು, ಯಾವುದೇ ಕಾಯಕ ಮಾಡಿದರು, ಯಾವುದೇ ಕರ್ತವ್ಯ ರೂಪ ಕರ್ಮ ಮಾಡಿದ್ರು ಅದು ಭಗವಂತನ ಪೂಜೆ ಅನ್ನುವ ಭಾವದೊಳಗ ನೀವು ಆ ಕರ್ಮವನ್ನ ಮಾಡಿದ್ರಿ ಅಂತಂದ್ರೆ, ಸಿದ್ಧಿಂ ವಿಂದತಿ ಮಾನವ, ಆ ಮೋಕ್ಷ ಮುಕ್ತಿಯನ್ನ ಪಡಿತಾನೆ, ಉದ್ಧಾರ ಆಗ್ತಾನೋ. ಯಾವ ತತ್ವಜ್ಞಾನದಿಂದ ಮೋಕ್ಷವನ್ನ ಪಡಿತಾರೋ ಆ ಮುಕ್ತಿ ಇದು ಕರ್ತವ್ಯ ರೂಪ ಕರ್ಮದ ತಪಸ್ಸಿನಿಂದ ನಿಮಗೆ ಪ್ರಾಪ್ತಿ ಆಗ್ತೈತಿ ಅಂತ ಹೇಳಿದರೆ, ಇಲ್ಲಿ ಗೀತಾಚಾರ್ಯ ಹೇಳ್ಕೊಂಡು ಬರ್ತಾನೆ ಇಂಥ ತಪಸ್ಸು ಇದು ಎಲ್ಲರಿಗೂ ನೋಡ್ರಿ. ನೀವು ಕಂಬಾರಿಕೆ ಮಾಡ್ರಿ, ಕುಂಬಾರಿಕೆ ಮಾಡ್ರಿ, ನಿಮ್ಮ ಕುಲಕಸಬುಗಳನ್ನು ಮಾಡ್ರಿ, ನೀವು ಶಿಕ್ಷಕರಾಗಿರ್ಬೋದು, ನೀವು ಶಾಸಕರಾಗಿರ್ಬಹುದು, ನೀವು ಇಂಜಿನಿಯರ್ ಆಗಿರ್ಬಹುದು, ಡಾಕ್ಟರ್ ಆಗಿರ್ಬಹುದು, ನಿಮ್ಮ ಪಾಲಿಗೆ ಬಂದಿರುವಂತಹ ಕರ್ತವ್ಯ ರೂಪ ಕರ್ಮವನ್ನು, ನಿಮ್ಮ ವಿದ್ಯಾ ಬುದ್ಧಿಗೆ ತಕ್ಕಂತೆ ಪ್ರಾಪ್ತವಾಗಿರುವಂತಹ ನಿಮ್ಮ ಕಾಯಕವನ್ನು, ಅದು ಪರಮಾತ್ಮನ ಪೂಜೆ, ವಿರಾಟ ಸ್ವರೂಪನಾದಂತ ಭಗವಂತನ ಪೂಜೆ, ವಿಶ್ವವನ್ನ ವ್ಯಾಪಿಸಿಕೊಂಡಿರುವಂತಹ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಕಾರಣೀಭೂತನಾದಂತ ಭಗವಂತನ ಪೂಜೆ ಅನ್ನುವ ಭಾವದೊಳಗ ನಿಮ್ಮ ಪಾಲಿನ ಕರ್ತವ್ಯ ರೂಪ ನೀವು ಕರ್ಮ ಮಾಡಿದ್ರೆ ನಿಮಗೆ ಮುಕ್ತಿ ಪ್ರಾಪ್ತಿ ಆಗ್ತೈತಿ ಅಂತ ಹೇಳ್ತಾನಂತಂದ್ರೆ, ಇದಕ್ಕಿಂತಲೂ ಮಿಗಿಲಾದಂತ ತಪಸ್ಸು ಇನ್ನೇನದ ರೀ? ಅದನ್ನೇ ನಮ್ಮ ಶರಣರು ಹೇಳ್ಕೊಂಡು ಬಂದ್ರು. ಏನ್ ಹೇಳ್ಕೊಂಡು ಬಂದ್ರು ಅಂತ ಕೇಳಿದ್ರೆ, ಕಾಯಕದಲ್ಲಿ ನಿರತನಾದಡೆ, ಅಂದ್ರೆ ನೀನು ಕಾಯಕದೊಳಗ ತೊಡಗಿದಿ ಅಂತಂದ್ರೆ, ಕಾಯಕದಲ್ಲಿ ನಿರತನಾದಡೆ ಗುರು ಪೂಜೆಯನಾದರೂ ಮರೆಯಬೇಕು, ಲಿಂಗ ಪೂಜೆಯನಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಯಾಕೆ? ಕಾಯಕವೇ ಕೈಲಾಸವಾದ ಕಾರಣ, ನಮ್ಮ ಅಮರೇಶ್ವರ ಲಿಂಗ ವಾಯಿತ್ತಾದರೂ ಕಾಯಕದೊಳಗು ಅಂತ ಐದಕ್ಕಿ ಮಾರಯ್ಯನವರು ಹೇಳ್ಕೊಂಡು ಬರ್ತಾರೆ. ಇದೇ ಇದನ್ನೇ ಇನ್ನೊಂದು ಕಡೆ ಗೀತಾಚಾರ್ಯ, ಯೋಗಸ್ಥಃ ಕುರು ಕರ್ಮಾಣಿ, ನೀ ಯೋಗಾರೂಢನಾಗಿ ಕರ್ಮವನ್ನ ಮಾಡು, ಭಗವದ್ ಭಾವನೆಯಿಂದ ಕೂಡಿಕೊಂಡು ಕರ್ಮ ಮಾಡು, ನಾ ಮಾಡುವ ಕರ್ಮ ಇದು ಭಗವಂತನ ಪೂಜೆ ಅಂತ ಮಾಡು. ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ ಸಿದ್ಧೋ ಸಮೋ ಭೂತ್ವ ಸಮತ್ವಂ ಯೋಗ ಉಚ್ಯತೆ. ಫಲ ಏನೇ ಇರಲಿ, ಸಮಭಾವನೆಯಿಂದ ಸ್ವೀಕಾರ ಮಾಡುವುದು, ಕರ್ತವ್ಯ ರೂಪ ಕರ್ಮವನ್ನ ಭಗವಂತನ ಆರಾಧನೆ ಪೂಜೆ ನಮಾಜ್ ಇಬಾದತ್ ಅಂತ ಮಾಡಿದ್ರೆ ನೀವು ಮುಕ್ತರಾಗ್ತೀರಿ ಅಂತ ಹೇಳ್ದನಲ್ಲ. ಇಂಥ ಸರಳವಾದ ಸುಲಭವಾದ ಸಾಧನೆಗಳನ್ನ ಕೃಷ್ಣ ಎಲ್ಲರಿಗೂ ಅನುಕೂಲ ಆಗುವಂಗ, ಎಲ್ಲರಿಗೂ ಹೊಂದಾಣಿಕೆ ಆಗುವಂಗ ಪ್ರತಿದಿನ ಯಜ್ಞ ದಾನ ತಪ ಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್, ಇದ ನೀ ಮಾಡಲೇಬೇಕು, ನಿನ್ನ ಕರ್ತವ್ಯ. ಮಾಡಿದಿ ಅಂತಂದ್ರೆ ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣ, ನೀ ಉದ್ಧಾರ ಆಗಿ ಹೋಗ್ತಿ. ಮೋಕ್ಷವನ್ನ ಪಡಿಬೇಕು ಅನ್ನುವಂತ ಸಾಧಕನಿಗೆ ಮನೀಷಿಣಾಮ್ ಅಂತ ಕರೀತಾರೆ. ನೀ ಪಾವನಕ್ಕಿ, ಇನ್ನು ಮಾಡ್ಕೋತ ಹೋಗು ಅಂತ ಹೇಳ್ತಾನು ಅಂತಂದ್ರೆ, ಇದು ಸಮನ್ವಯದ ಗೀತೆ ಅಲ್ಲೇನ್ರಿ? ಸಮಾನವಾಗಿ ಎಲ್ಲರಿಗೂ
ಅನ್ವಯ ಆಗುವಂಗ ಆಯಾಯ ಅಧಿಕಾರಿಗಳಿಗೆ ಉಪದೇಶ ಸಾಧನೆ ಗೀತೆ ಒಳಗ ಅತಿ ಅಂತಂದ್ರ ಇದು ಸಮನ್ವಯದ ಗೀತೆ ಅಲ್ಲೇನ್ರಿ ಸಮನ್ವಯದ ಗೀತೆ ಹೀಗೆ ಆ ಬಳಿಕ ಇನ್ನೊಂದು ನಿಮಗೆ ಹೇಳ್ತೀನಿ ಇಷ್ಟೆಲ್ಲ ಹೇಳಿದ ಬಳಿಕೂ ಕೂಡ ಹೇಳ್ತಾನೆ ಭಗವಂತ ನನ್ನನ್ನ ಭಜಿಸ್ತಾರೋ ಎಲ್ಲರೂ ಭಜಿಸ್ತಾರೋ ಅಂತಂದ್ರೂ ಕೂಡ ಅವರಲ್ಲಿ ನಾಲ್ಕು ಪ್ರಕಾರದ ಜನಪ ಅಂತ ಹೇಳ್ಕೊಂಡು ಬರ್ತಾನೆ ಆ ಬಳಿಕ ನನ್ನನ್ನ ಯಥಾರ್ಥವಾಗಿ ತಿಳಿದುಕೊಳ್ಳುವವರು ಎಲ್ಲಿಗೋ ಒಬ್ಬರದಾರಪ್ಪ ನೋಡ್ರಿ ಇಷ್ಟೆಲ್ಲ ಸುಲಭವಾದ ಸಾಧನೆಗಳನ್ನ ಪ್ರತಿಯೊಬ್ಬರಿಗೂ ಮನದಟ್ಟಾಗುವಂಗ ಅನುಕೂಲ ಆಗುವಂಗ ಹೇಳ್ಕೊಂಡು ಬಂದರೂ ಕೂಡ ಆ ಸಾಧನೆಗಳನ್ನ ಅನುಷ್ಠಾನ ಮಾಡ್ತಾ ಯಥಾರ್ಥವಾಗಿರುವಂತ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳುವವರು ಎಷ್ಟು ಜನ ಕಡಿಮೆ ಅಂತೀರಿ ನೀವು ಎಷ್ಟು ಜನ ಎಷ್ಟು ಜನ ಅವನ ಬಾಯಿಲೇನೆ ಕೇಳ್ರಿ ಗೀತಾಚಾರ್ಯ ಹೇಳ್ತಾನೋ ಮನುಷ್ಯಾಣಾಂ ಸಹಸ್ರೇಶು ಕಸಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಸಿನ್ ಮಾಂ ವೇತ್ತಿ ತತ್ವತಃ ಅಂತ ಹೇಳಿ ಏಳನೇ ಅಧ್ಯಾಯದ ಮೂರನೆಯ ಶ್ಲೋಕ ಇದು ಎಷ್ಟು ಚಂದದ ನೋಡ್ರಿ ಏನದು ಗೀತೆ ಮನುಷ್ಯಾಣಾಂ ಸಹಸ್ರೇಶು ಕಸಿದ್ ಯತತಿ ಸಿದ್ಧಯೇ ಏನ್ರಿ ಸಾವಿರ ಸಾವಿರ ಮನುಷ್ಯರಲ್ಲಿ ಯಾವನೋ ಒಬ್ಬ ಪುಣ್ಯಾತ್ಮ ಮೋಕ್ಷವನ್ನ ಪಡಿಬೇಕು ಅಂತ ಹೇಳಿ ಭಗವತ್ ಸ್ವರೂಪವನ್ನ ತಿಳ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾನಂತ ಬಹಳ ಲಕ್ಷ್ಯ ಕೊಟ್ಟು ಕೇಳ್ಬೇಕ್ರಿ ಇದನ್ನ ಸಾವಿರ ಸಾವಿರ ಮನುಷ್ಯರಲ್ಲಿ ಯಾವನೋ ಒಬ್ಬ ಪುಣ್ಯಾತ್ಮ ಮೋಕ್ಷವನ್ನ ಪಡಿಬೇಕು ಭಗವಂತನನ್ನ ಕಾಣಬೇಕು ಅಂತ ಪ್ರಯತ್ನ ಮಾಡ್ತಾನಂತ ಅದು ಎಂಥ ಸಾವಿರ ಮನುಷ್ಯರಲ್ಲಿ ಗಣನೆಗೆ ಬರುವಂತ ಎಲ್ಲಾ ಸಾವಿರ ಮನುಷ್ಯರಲ್ಲಿ ಅಲ್ಲ ಧರ್ಮ ಸಮ್ಮತವಾಗಿ ಜೀವನ ನಡೆಸುತ್ತಿರುವಂತ ಸಾವಿರ ಸಾವಿರ ಮನುಷ್ಯರಲ್ಲಿ ಯಾವನೋ ಒಬ್ಬ ಪ್ರಯತ್ನ ಮಾಡ್ತಾನೆ ಮತ್ತೆ ಧರ್ಮಕ್ಕೂ ಅವ್ರ ಬದುಕಿಗೂ ಸಂಬಂಧ ಇಲ್ಲದಂತ ಎಷ್ಟೋ ಜನ ಅದಾರ ಅವ್ರ ಗಣನೆ ಒಳಗಿಲ್ಲ ಅವರು ಲೆಕ್ಕದೊಳಗಿಲ್ಲ ಸಾವಿರ ಸಾವಿರ ಮನುಷ್ಯರು ಅಂತಂದ್ರೆ ಧರ್ಮ ಸಮ್ಮತವಾಗಿ ಬದುಕುವಂತ ಸಾವಿರ ಸಾವಿರ ಮನುಷ್ಯರಲ್ಲಿ ಯಾವನು ಒಬ್ಬ ಮೋಕ್ಷವನ್ನ ಪಡಿಬೇಕು ಭಗವತ್ ಸ್ವರೂಪವನ್ನು ತಿಳ್ಕೋಬೇಕಂತ ಪ್ರಯತ್ನ ಮಾಡ್ತಾನಂತ ಯತತಾಮಪಿ ಸಿದ್ಧಾನಾಂ ಹಂಗ ಪ್ರಯತ್ನ ಮಾಡುವಂತ ಜನರಲ್ಲಿ ಕಸ್ಸಿನ್ ಮಾಮ ವೇತ್ತಿ ತತ್ವತಃ ಯಾವನೋ ಒಬ್ಬ ಪುಣ್ಯಾತ್ಮ ನನ್ನನ್ನ ನನ್ನ ನೈಜ ಸ್ವರೂಪವನ್ನ ತಿಳ್ಕೊಂಡು ಉದ್ಧಾರ ಆಗ್ತಾನು ಅಂತ ಹಿಂಗೂ ಕೂಡ ಗೀತಾಚಾರ್ಯ ಹೇಳ್ಕೊಂಡು ಬರ್ತಾನೆ ಎಷ್ಟು ಸುಲಭವಾದ ಎಷ್ಟು ಸರಳವಾದ ಸಾಧನಗಳನ್ನ ಹೇಳಿದ್ರೂ ಕೂಡ ಪರಮಾತ್ಮನನ್ನ ತಿಳ್ಕೋಬೇಕನ್ನುವರು ಅವನನ್ನ ಕಾಣಬೇಕನ್ನುವರು ಎಷ್ಟು ಕಡಿಮೆ ಅದಕ್ಕೆ ಪರಮಾತ್ಮ ಯಾರಿಗೆ ಕಾಣ್ತಾನು ಅಂತ ಕೇಳಿದ್ರೆ ಅದು ಜ್ಞಾನ ದೃಷ್ಟಿ ಗುರು ಕೃಪೆಯಿಂದ ಯಾರು ಪಡೆದಾರೋ ಅವರು ಮಾತ್ರ ಭಗವಂತನನ್ನ ಕಾಣ್ತಾರೆ ಅವ ಪರಮಾತ್ಮ ಹಂಗ ನೋಡಿರೋ ಪ್ರತಿಯೊಂದರಲ್ಲಿ ಭಗವಂತ ಅದಾನೋ ಪ್ರತಿಯೊಂದರಲ್ಲಿ ಕ್ಷೇತ್ರಜ್ಞಂ ಚಾಪಿ ಮಾಂ ವಿದ್ಧಿ ಸರ್ವ ಕ್ಷೇತ್ರೇಶು ಭಾರತ ಪ್ರತಿಯೊಂದು ದೇಹದೊಳಗ ನಾನು ಕ್ಷೇತ್ರಜ್ಞನಾಗಿ ಆ ದೇಹದಲ್ಲಿ ಅರುರೂಪನಾಗಿ ಚೈತನ್ಯ ಸ್ವರೂಪನಾಗಿ ಆತ್ಮ ಸ್ವರೂಪನಾಗಿ ನಾನೇ ಇದ್ದೇನೆ ನನ್ನ ನೋಡು ನನ್ನ ನೋಡು ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂ ಚ ಮಯಿ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ ಸಚ ಮೇ ನ ಪ್ರಣಶ್ಯತಿ ಇನ್ನೊಂದು ಕಡೆ ಹೇಳ್ಕೊಂಡು ಬರ್ತಾನೆ ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂ ಚ ಮಯಿ ಪಶ್ಯತಿ
ಎಲ್ಲದರಲ್ಲಿ ನನ್ನನ್ನ ನನ್ನಲ್ಲಿ ಎಲ್ಲವನ್ನ ಯಾರು ನೋಡ್ತಿರ್ತಾರೋ ಅವರಿಗೆ ಸದಾ ನಾನು ಅಪ್ರೋಕ್ಷನಾಗಿದ್ದೇನೆ ಅಂತ ಹೇಳ್ಕೊಂಡ್ ಬರ್ತಾನೆ ಕೃಷ್ಣ. ಅವನು ನನಗೆಂದೂ ಮರೆ ಆಗಂಗಿಲ್ಲ, ನಾನು ಅವನಿಗೆ ಎಂದೂ ಮರೆ ಆಗಂಗಿಲ್ಲ ಅಂತ ಹಿಂಗ ಹೇಳಿದ್ರೂ ಕೂಡ ಅವನನ್ನ ನೋಡುವವರು ಅವನನ್ನ ಇದ್ದಕ್ಕಿದ್ದಂತೆ ಅರಿಯುವವರು ಎಷ್ಟು ಜನ? ಕಡಿಮೆ. ಕಸ್ಸಿನ್ ಮಾಂ ವೇತ್ತಿ ತತ್ವತಃ ಅಂತ ಹೇಳಿ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಗುರು ಕೃಪೆಯಿಂದ ಅರಿವಿನ ದೃಷ್ಟಿ, ಜ್ಞಾನದ ದೃಷ್ಟಿ ಪಡಿಬೇಕಾಗ್ತದೆ. ಜ್ಞಾನದ ದೃಷ್ಟಿನ ಬೇರೆ, ಈಗ ನಮಗಿರುವಂತ ಈ ದೃಷ್ಟಿನ ಬೇರೆ. ನೀವು ನೋಡಿರ್ಬೋದು ಈ ಫೋಟೋ ತೆಗೆಯುವ ಕ್ಯಾಮ್ರಾ ಇರ್ತಾವಲ್ರಿ, ಅಲ್ಲೇ ಅದು ಫೋಟೋ ತೆಗಿತೈತಿ, ಅದು ಬರೀ ಮ್ಯಾಗಿನ ರೂಪ್ ಅಷ್ಟೇ ಮೂಡಿಸ್ಕೊಂಡಿರ್ತೈತಿ. ಅದೇ ದವಾಖಾನೆಗೆ ಇರ್ತಾವ ನೋಡ್ರಿ ಎಕ್ಸ್ರೇ ಅಂತ, ಅದು ಮ್ಯಾಗಿಂದೆಲ್ಲ ಬಿಡ್ತೈತಿ, ಒಳಗಿಂದ ಮೂಡಿಸ್ಕೊಂಡು ಬಂದಿರ್ತೈತಿ. ಹಂಗ ಜ್ಞಾನ ದೃಷ್ಟಿ ನಾಮ ರೂಪವನ್ನ ಭೇದಿಸಿ ಅಸ್ಥಿಭಾತಿ ಪ್ರಿಯವಾದ ಆ ಭಗವಂತನ ಕಾಣುವ ದೃಷ್ಟಿ ಒಬ್ಬ ಗುರುಪುತ್ರನಿಗೆ ಮಾತ್ರ ಆ ದೃಷ್ಟಿಗಳು ಪ್ರಾಪ್ತಿಯಾಗಿರ್ತಾವ. ಅಂತ ಗುರು ಕೃಪಾ ಪಡ್ಕೊಂಡು ನೀನು ನನ್ನ ನೋಡು ಅಂತನೂ ಕೂಡ ಭಗವಂತ ಹೇಳ್ಕೊಂಡು ಬರ್ತಾನೆ. ದೃಷ್ಟಿ, ಸುಮ್ಮನೆ ಒಂದು ಮಾತು ಹೇಳಬೇಕು ಅಂತಂದ್ರೆ, ಒಂದೂರೊಳಗೆ ಬಹಳ ದೊಡ್ಡ ಶ್ರೀಮಂತರಿದ್ರು, ಅವರ ಮನೆಯೊಳಗೆ ಬಹಳಷ್ಟು ಬಂಗಾರ ಇತ್ತು, ಮಣಗಂಟ್ಲೆ ಬಂಗಾರ ಇತ್ತು. ಅವರು ಒಂದು 10 ತೊಲಿ ಬಂಗಾರದ ಗಣಪತಿ ಮಾಡಿಸಿದ್ರು, ಒಂದು 10 ತೊಲಿ ಬಂಗಾರದ ಇಲಿನು ಮಾಡಿಸಿದ್ರು. ಕಾಲಾಂತರದಲ್ಲಿ ಅವರೆಲ್ಲ ತೀರ್ಕೊಂಡ ಬಳಿಕ ಮಕ್ಕಳಿಗೆ ಬಡತನ ಬಂತು, ಭಯಂಕರ ಬಡತನ ಬಂತು. ಎಷ್ಟು ಬಡತನ ಬಂತು ಅಂತ ಕೇಳಿದರೆ, ಈ ಬಂಗಾರದ ಗಣಪತಿ ಮತ್ತು ಇಲಿಯನ್ನ ಮಾರುವ ಪ್ರಸಂಗ ಬಂತು. ಅವು ಮಣ್ಣಿನ ಮಾಡಿಸಿ ನಾವು ಪೂಜೆ ಮಾಡೋಣ, ನನಗೆ ಸಾಲ ಬಹಳ ಆಗೈತಿ, ಇವನು ಮಾರಾಟ ಮಾಡಿ ಬರಬೇಕು ಅಂತ ಸರಾಫಿ ಅಂಗಡಿಗೆ ಹೋಗ್ತಾರೆ. ಸರಾಫಿ ಅಂಗಡಿ ವ್ಯಕ್ತಿ ಇವರ ಕಡು ಬಡತನವನ್ನು ನೋಡಿ, ಎಂಥ ಶ್ರೀಮಂತರು ಎಷ್ಟು ಕಂಗಾಲಾದರು ಅಂತ ಹೇಳಿ ಅವ ಪ್ರಾಮಾಣಿಕವಾಗಿ ವ್ಯವಹಾರ ಮಾಡಬೇಕಂತ ತೂಕ ಮಾಡ್ತಾನೆ. ಗಣಪತಿನೂ 10 ತೊಲಿದಿತ್ತು, ಇಲ್ಲಿನೂ 10 ತೊಲಿದಿತ್ತು. ಆ ವ್ಯಕ್ತಿ ಮಾರಾಕ ಹೋದಾಗ 10,000 ರೂಪಾಯಿಗೆ 1 ತೊಲಿ ಬಂಗಾರ ಇತ್ತು. ಸರಾಫಿ ಅಂಗಡಿ ಅವ ಹೇಳ್ತಾನೆ, ಹಂಗಾರ ಗಣಪತಿನೂ 10 ತೊಲಿ ಅದ, ಇಲ್ಲಿನೂ 10 ತೊಲಿ ಅದ, ಗಣಪತಿಗೆ 1 ಲಕ್ಷ ರೂಪಾಯಿ ಆತಪ್ಪ, ಇಲ್ಲಿಗೆ 1 ಲಕ್ಷ ರೂಪಾಯಿ ಆತು ಅಂತ ಸರಾಫಿ ಅಂಗಡಿ ಅವ ಹೇಳಿದ್ರೆ, ಮಾರಾಕ್ ಬಂದವಂತಾನೋ ಏನ್ರಿ, ಎಂಥ ಅನ್ಯಾಯ ಮಾಡ್ತೀರಿ ನೀವು, ಗಣಪತಿಗೂ ಮತ್ತು ಇಲಿಗೂ ಸಮಾನ ಮಾಡ್ತೀರೇನ್ರಿ ನೀವು, ಕಿಮ್ಮತ್ತ ಗಣಪತಿಯ ತಂದ್ರೆ ದೇವರು, ಇಲಿಯ ತಂದ್ರೆ ಕನಿಷ್ಠ ಪ್ರಾಣಿ, ನೀವು ಕನಿಷ್ಠ ಪ್ರಾಣಿಯನ್ನು ಕೂಡ ಗಣಪತಿ ಜೊತೆಗೆ ಹೋಲಿಕೆ ಮಾಡ್ತಿರಲ್ರಿ, ಸಮಾನ ಕಿಮ್ಮತ್ತು ಮಾಡ್ತಿರಲ್ರಿ ಅಂತ ತಕರಾರು ಮಾಡ್ತಾನೆ. ಅವಾಗ ಸರಾಫಿ ಅಂಗಡಿ ಅವಂತಾನೆ, ಇಲ್ಲಪ್ಪ ಗಣಪತಿನೂ 10 ತೊಲಿದದ, ಇಲ್ಲಿನೂ 10 ತೊಲಿದದ, ಅದಕ್ಕೆ 2 ಸಮಾನ ಅಂತ ಅವಂತಾನೆ. ಇಲ್ಲ ನೀವು ಅನ್ಯಾಯ ಮಾಡ್ತೀರಿ, ದೇವರಿಗೆ ಹೆಚ್ಚು ಹಿಡಿಬೇಕು, ನೀವು ಇಲ್ಲಿಗೆ ಕಡಿಮೆ ಹಿಡಿಬೇಕು ಅಂತಂದಾಗ ಅವ್ ಸರಾಫಿ ಅಂಗಡಿ ಅವ ಏನ್ ಮಾಡ್ತಾನೆ, ಹಂಗಾರೆ ನಾನು ಗಣಪತಿಗೆ 1.5 ಲಕ್ಷ ರೂಪಾಯಿ ಹಿಡಿತನು, 50,000 ರೂಪಾಯಿ ಇಲ್ಲಿಗೆ ಹಿಡಿತನು ಹ್ಯಾಂಗ ಅಂದ್ಬಿಡಿ, ಹಾ ಇದು ಸರಿ ಆತ್ರಿ ಅಂದವ ಸರಾಫಿ ಅಂಗಡಿ ಅವಂತಾನೆ. ಹಾಳಾಗಿ ಹೋಗು, ಅಂತೂ 2 ಲಕ್ಷ ರೂಪಾಯಿ ನಿನಗೆ ಕೊಡ್ಬೇಕಾದದ್ದು ನಾವು ಕೊಡ್ತೀವಲ್ಲ ಅಂತ ಕೊಟ್ಟಂತ. ಇಲ್ಲೇ ದೃಷ್ಟಿಯ ವ್ಯತ್ಯಾಸ ಹೆಂಗದ ನೋಡ್ರಿ, ಮಾರುವವನ ದೃಷ್ಟಿ ಸರಾಫಿ ಅಂಗಡಿಯವನ ದೃಷ್ಟಿ. ಅವನು ಗಣಪತಿನ ಅಂತಾನ, ಇವನು ಗಣಪತಿನ ಅಂತ, ಅವನು ಇಲಿನ ಅಂತಾನ, ಇವನು ಇಲಿನ ಅಂತಾನ. ಆದರೆ ಸರಾಫಿ ಅಂಗಡಿಯವನ ದೃಷ್ಟಿ ಆ ಗಣಪತಿ ಮತ್ತು ಇಲಿಯ ನಾಮ ರೂಪ ಕ್ರಿಯೆಗಳನ್ನ ಮೀರಿ ಬಂಗಾರವನ್ನ ಅನುಸಂಧಾನ ಮಾಡುತ್ತದೆ. ಮಾರಾಕ ಬರುವವನ ದೃಷ್ಟಿ ಅದು ಬಂಗಾರ ಕಡೆ ಇಲ್ಲ, ಇಲ್ಲ ಅವ ಇಲಿ ಗಣಪತಿ ಅಂತ ಹೇಳಿ. ಅದಕ್ಕೆ ನಾಮ ರೂಪಕ್ಕೆ ಸೀಮಿತವಾದ ಮಾತ್ರ ದೃಷ್ಟಿ ಅದು ಅಜ್ಞಾನದ ದೃಷ್ಟಿ,
ನಾಮ ರೂಪವನ್ನು ಭೇದಿಸಿ ಆಧಾರ ಅಧಿಷ್ಠಾನದ ಅನುಸಂಧಾನ ಮಾಡುವ ದೃಷ್ಟಿ ಅದಕ್ಕೆ ಜ್ಞಾನ ದೃಷ್ಟಿ ಅಂತ ಕರೀತಾರೆ. ಇಂಥ ಜ್ಞಾನ ದೃಷ್ಟಿ ಗುರು ಕೃಪೆಯಿಂದ ಯಾರು ಪಡ್ಕೊಂಡಿರ್ತಾರೋ ಅವರಿಗೆ ಪ್ರತಿಯೊಂದು ಕಣ ಕಣಗಳಲ್ಲಿ ಪರಮಾತ್ಮ ಕಾಣ್ತಾನೆ. ಅಂತ ದಿವ್ಯ ದೃಷ್ಟಿಯನ್ನ ಬೆಳೆಸಿಕೋ ಅಂತ ಗೀತಾಚಾರ್ಯನೇ ಹೇಳ್ತಾನೆ ನಮಗೆ. ಅಂತ ದೃಷ್ಟಿ ಬೆಳೆಸಿಕೋ ಅದಕ್ಕೆ ಹೇಳ್ತಾನೆ ನೋಡ್ರಿ. ಜ್ಞಾನ ದೃಷ್ಟಿ ಸಮದೃಷ್ಟಿಯ ಪ್ರೋತ್ಸಾಹ ಹೆಂಗ್ ಕೊಡ್ತಾನೆ? ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿ ಹಸ್ತಿನಿ ಶುನಿ ಚೈವ ಸ್ವಪಾಕೇಚ ಪಂಡಿತಾಃ ಸಮದರ್ಶಿನ. ಎಂಥ ಮಾತನ್ನ ಹೇಳ್ತಾನೆ ಗೀತಾಚಾರ್ಯ. ಅಪ್ಪಾ ಜ್ಞಾನ ದೃಷ್ಟಿ ಬೆಳೆಸಿಕೋ. ಜ್ಞಾನ ದೃಷ್ಟಿ ಉಳ್ಳವರಿಗೆನೆ ಪಂಡಿತರು ಅಂತ ಕರೀತಾರೆ. ನಾಲ್ಕು ವೇದಗಳನ್ನ ಮುಖಪಾಠ ಮಾಡಿದವರಿಗೆ, ಕುರಾನ್ ಮುಖಪಾಠ ಮಾಡಿದವರಿಗೆ, ವಚನ ಸಾಹಿತ್ಯ ಕಂಠಪಾಠ ಮಾಡಿದವರಿಗೆ ಪಂಡಿತರು ಅನ್ನಂಗಿಲ್ಲ. ಆತ್ಮದೃಷ್ಟಿ ಪರಮಾತ್ಮನ ದೃಷ್ಟಿ ಪಡೆದವರಿಗೆ ಪಂಡಿತರು ಅಂತ ಕರೀತಾರೆ. ಹೇಳ್ಬಾನೆ ಕೃಷ್ಣ, ಎಲ್ಲೋ ಮನುಷ್ಯನೇ ನಿನ್ನ ಎದುರಿಗೆ ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿ ಹಸ್ತಿನಿ ಶುನಿ ಚೈವ ಸ್ವಪಾಕೇಚ ಪಂಡಿತಾಃ ಸಮದರ್ಶಿನಃ. ಎಂಥ ಅದ್ಭುತ. ವಿದ್ಯಾ ವಿನಯ ಸಂಪನ್ನನಾದಂಥ ಸದ್ಗುಣ ಸಂಪನ್ನನಾದಂಥ ಒಬ್ಬ ಬ್ರಾಹ್ಮಣ ವ್ಯಕ್ತಿ ಬಂದು ನಿಂತಾನು ಅಂತ ಇಟ್ಕೋ. ಅವನನ್ನು ನೋಡು, ಅವನ ಮಗ್ಗಲಕನ ಅವನ ಪಕ್ಕದೊಳಗನ ಗವಿ ಒಂದು ಆಕಳ ಬಂದು ನಿಂತ್ಕೊಂಡತಿ ಅಂತ ತಿಳ್ಕೋ. ಆಕಳನ್ನ ನೋಡು. ಹಸ್ತಿನಿ, ಆಕಳದ ಪಕ್ಕದೊಳಗ ಒಂದು ಆನೆ ಬಂದು ನಿಂತತಿ ಅಂತ ತಿಳ್ಕೋ. ಆನೆಯನ್ನ ನೋಡು. ಆನೆ ಪಕ್ಕದೊಳಗ ಶುನಿ, ನಾಯಿ ಬಂದು ನಿಂತತಿ ಅಂತ ತಿಳ್ಕೋ. ನಾಯಿಯನ್ನ ನೋಡು. ಆ ನಾಯಿ ಪಕ್ಕದೊಳಗ ನಾಯಿಯ ಮಾಂಸವನ್ನೇ ಕುದಿಸಿ ತಿನ್ನುವಂತ ಒಬ್ಬ ವ್ಯಕ್ತಿ ಬಂದು ನಿಂತಾನು ಅಂತ ತಿಳ್ಕೋ. ಅವನನ್ನು ನೋಡು. ಆದ್ರೆ ನೀ ಆ ವಿದ್ಯಾವಿನಯ ಸಂಪನ್ನನಾದಂತ ಬ್ರಾಹ್ಮಣನನ್ನ ನೋಡುವಾಗೂ, ಆಕಳನ್ನ ನೋಡುವಾಗೂ, ಆನೆಯನ್ನ ನೋಡುವಾಗ, ನಾಯಿಯನ್ನ ನೋಡುವಾಗ, ಆ ನಾಯಿಯನ್ನೇ ಕೊಂದು ತಿನ್ನುವಂತ ವ್ಯಕ್ತಿಯನ್ನ ನೋಡುವಾಗೂ ಸಹಿತ ಅವರವರ ನಾಮ ರೂಪ ಕ್ರಿಯೆಗಳನ್ನ ದಾಟಿ ಅವರೆಲ್ಲರಲ್ಲಿ ಅವ್ಯಕ್ತವಾಗಿ ಇರುವಂತ ಆ ಪರಮಾತ್ಮನನ್ನ ನೋಡುವ ದೃಷ್ಟಿ ಬೆಳೆಸ್ಕೋಪ. ನೀನು ಎಲ್ಲರಲ್ಲಿ ಸಮಾನವಾಗಿ ಇರುವಂತ ಆ ಚೈತನ್ಯವನ್ನ ನೋಡಿದೀಯ ತಂದ್ರೇನೆ ನೀ ಪಂಡಿತ. ನೀ ವಿದ್ಯಾ ಕಲಿಬೇಕಾರ ಬಿಡು, ನೀ ಬಾಯಲ್ಲಿ ಮಂತ್ರ ಅನ್ನು ಬೇಕಾರ ಬಿಡು, ಅದು ಮುಖ್ಯ ಅಲ್ಲ. ನೀನು ಈ ದೃಷ್ಟಿಯಿಂದ ಆ ಭಗವಂತನನ್ನ ನೋಡು, ಭಗವಂತನ ನೋಡು. ಹಂಗ ನೋಡಿದ್ದಾರೆ ಬಸವಣ್ಣವರು. ಎತ್ತೆತ್ತ ನೋಡಿ ದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಅಂತ ಎಲ್ಲಾ ಕಡೆ ಅವನನ್ನ ನೋಡಿದ್ರು. ಯಾಕೆ? ಅಂತ ದೃಷ್ಟಿ ಪಡೆದಿದ್ರು. ಅಕ್ಕ ಮಹಾದೇವಿ, ವನವೆಲ್ಲ ನೀವೇ, ವನದೊಳಗನ ತರುಮರಾದಿಗಳೆಲ್ಲ ನೀವೇ ಅಂತ ನೋಡಿದ್ಲು. ಯಾಕೆ? ಅಂತ ದೃಷ್ಟಿ ಪಡೆದಿದ್ಲು. ಸೂಫಿ ಸಂತರು, ಮೈ ಜಿಧರ ದೇಕ ತಾಹು ಉಧರ ತೂ ಹಿ ತೂ ಹೇ. ನೋಡ್ರಿ, ಕುರಾನದ ತತ್ವಜ್ಞಾನವನ್ನ ಪಡ್ಕೊಂಡಂತ ಗುರು ಕೃಪೆಯಿಂದ ಜ್ಞಾನ ದೃಷ್ಟಿ ಪಡ್ಕೊಂಡಂತ ಒಬ್ಬ ಸೂಫಿ ಸಂತ ಹೇಳ್ತಾನೆ, ಮೈ ಜಿಧರ ದೇಕ ತಾಹು ಉಧರ ತೂ ಹಿ ತೂ ಹೇ, ಆಗೆ ಭಿ ತೂ ಹೇ, ಪೀಚೆ ಭಿ ತೂ ಹೇ, ದಾಯೆ ಭಿ ತೂ ಹೇ, ಬಾಯೆ ಭಿ ತೂ ಹೇ, ಊಪರ್ ಭಿ ತೂ ಹೇ, ನೀಚೆ ಭಿ ತೂ ಹೇ, ಅಂದರ್ ಭಿ ತೂ ಹೇ, ಬಾಹರ್ ಭಿ ತೂ ಹೇ, ಮೈ ಜಿಧರ ದೇಕ ತಾಹು ಉಧರ ತೂ ಹಿ ತೂ ಹೇ. ಇಂತ ಅನುಭವವನ್ನ ಪಡೆದರಲ್ಲ, ಅದು ಜ್ಞಾನ ದೃಷ್ಟಿ ಪಡ್ಕೊಂಡವರೇ ಪಡೆದರು. ಅಂತ ಜ್ಞಾನ ದೃಷ್ಟಿ ಪಡ್ಕೋ ಅಂತ ಭಗವಂತ ಹೇಳ್ತಾನೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ,
ಗವಿ ಹಸ್ತಿನಿ ಶುನಿ ಚೈವ ಸ್ವಪಾಕೇಚ ಪಂಡಿತಾಹ ಸಮ ದರ್ಶಿನಃ. ಇಂಥ ದೃಷ್ಟಿ ಬೆಳೆಸಿಕೋ ಅನ್ನುವ ಪ್ರೋತ್ಸಾಹವನ್ನು ಕೊಡ್ತಾನೆ ಭಗವಂತ ಗೀತೆ ಒಳಗೆ. ಆದರೂ ಜನ ಇಷ್ಟು ವಿವರವಾಗಿ ಹೇಳಿದರೂ ಕೂಡ ಅಂತ ದೃಷ್ಟಿ ಪಡೆದವ್ರು ಇರ್ತಾರಂತಂದ್ರೇನ್ರಿ ನೀವು? ಬಹಳ ಕಡಿಮೆ. ಪರಮಾತ್ಮನನ್ನೇ ಭಜಿಸ್ತಾರು ಖರೆ, ಆ ಜ್ಞಾನ ದೃಷ್ಟಿಯನ್ನ ಪಡ್ಕೊಂಡು ಅವನ ಕಾಣಬೇಕು ಅಂತ ಭಕ್ತಿ ಮಾಡಂಗಿಲ್ಲ, ಮತ್ತೆ ಏನೇನೋ ಏನೇನೋ ಭಾವನೆಯಿಂದ ಭಕ್ತಿ ಮಾಡ್ತಾರು ಅಂತ ಹೇಳಿ ಅಂತ ಭಕ್ತರ ಪರಿಚಯನೂ ನಮಗೆ ಮಾಡಿಕೊಡ್ತಾನೆ ಗೀತಾಚಾರ್ಯ. ಏನಂತಾನು ಅಂತ ಕೇಳಿದ್ರೆ, ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋ ಅರ್ಜುನ, ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ಈ ಶ್ಲೋಕದಾಗ ಒಂದು ಮಾರ್ಮಿಕ ಮಾತೈತ್ರಿ. ಈ ನಾಲ್ಕು ಜನರ ಭಕ್ತರ ಪರಿಚಯ ಮಾಡಿ ಕೊಡುವುದರ ಮುಖಾಂತರ ಜ್ಞಾನಿ ಭಕ್ತನೇ ನನ್ನ ಪ್ರಿಯ ಅಂತ ಹೇಳ್ತಾನೆ ಗೌಪ್ಯವಾಗಿ ಮುಂದಿನ ಒಂದು ಶರಣದೊಳಗೆ. ಅಂದ್ರೆ ಕೃಷ್ಣ ಪ್ರೀತಿಸುವುದು ಜ್ಞಾನಿಯನ್ನ. ಹಾಗೆ ನೋಡಿದ್ರೆ ಎಲ್ಲರನ್ನ ಪ್ರೀತಿಸ್ತಾನೆ, ಎಲ್ಲರ ಪಾಲನೆ ಪೋಷಣೆ ಮಾಡ್ತಾನೆ, ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಾನೆ. ಆದರೆ ಜ್ಞಾನ ದೃಷ್ಟಿಯಿಂದ ಸರ್ವತ್ರ ಅವನನ್ನೇ ಕಾಣುವಂತ ಏನ ತತ್ವಜ್ಞಾನಿಗಳಿರ್ತಾರಲ್ಲ, ಅವರನ್ನ ವಿಶೇಷವಾಗಿ ಭಗವಂತ ಪ್ರೀತಿಸ್ತಾನೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಕಾಣ್ತೀವಿ. ಆ ಶ್ಲೋಕ ಎಷ್ಟು ಚಂದ ಅದ ನೋಡ್ರಿ. ಅದು ಶ್ಲೋಕ, ಚತುರ್ವಿಧ ಭಜಂತೆ ಮಾಂ ಜನಾಹ ಸುಕೃತಿನೋ. ಅವರು ಎಲ್ಲ ಪುಣ್ಯಾತ್ಮರೇ, ನಾಲ್ಕು ಪ್ರಕಾರದ ನನ್ನನ್ನ ಭಜಿಸುವಂತ ಭಕ್ತರಿದ್ದಾರೆ. ಯಾರ್ಯಾರು? ಆರ್ತೋ ಆರ್ತಃ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ ಅಂತ. ಆರ್ತ ಭಕ್ತರು ಅಂತಂದ್ರ ಇವರು ಸಂಕಟ ಬಂದಾಗ ವೆಂಕಟರಮಣ ಅನ್ನೋರು. ಇವರು ಏನ್ರಿ, ಸಂಕಟ ಬಂದಾಗ ವೆಂಕಟರಮಣ ಅಂತ ಅನ್ನುವಂಥವರು. ಅಂದ್ರೆ ದುಃಖಗಳು ಬಂದಾಗ, ಸಾವು ನೋವುಗಳು ಸಂಭವಿಸಿದಾಗ, ಬಡತನ ಬಂದಾಗ, ಅಪಮಾನ ಆದಾಗ, ಕಷ್ಟ ಒಳಗೆ ಬಿದ್ದಾಗ, ಕಷ್ಟಗಳು ಬಂದು ಅವನನ್ನು ಮುಸುಗಿದಾಗ, ಹೇ ಭಗವಂತ ನನ್ನನ್ನು ರಕ್ಷಿಸುವಂತ ಅವನ ಕೂಗ್ತಾರ. ಆದ್ರೆ ನೆನಪಿರಲಿ, ಆರ್ತ ಭಕ್ತರ ಸ್ವಭಾವ ಬಂದ ಕಷ್ಟ ಬಯಲಾತು ಅಂತಂದ್ರ ಪರಮಾತ್ಮನ ಮರ್ತ ಬಿಟ್ಟು ಬಿಡ್ತಾರೆ ಇವರು. ಆದರೂ ಕೂಡ ಪರಮಾತ್ಮ ಇವ್ರನ್ನ ಮರೆಯಂಗಿಲ್ಲ, ಇವರು ಪಾಲನೆ ಪೋಷಣೆ ಮಾಡೇ ಇಂಥವರ ಪಾಲನೆ ಪೋಷಣೆ. ಇಂಥವ್ರದ್ದು ಯಾಕೋ ದೇವರೇ ಇಲ್ಲ ಅನ್ನುವ ನಾಸ್ತಿಕರನ್ನೂ ಕೂಡ ಪಾಲನೆ ಪೋಷಣೆ ಮಾಡುವ ಪರಮಾತ್ಮ ಇವ್ರನ್ನೇನು. ಆದರೂ ನೆನಪಿರಲಿ, ಆರ್ತ ಭಕ್ತನ ಪರಿಚಯ ಮಾಡಿಕೊಡ್ತಾನೆ ಗೀತಾಚಾರ್ಯ. ಕಷ್ಟದೊಳಗೆ ನನ್ನ ಕರೀತಾರು, ಬಂದ ಕಷ್ಟ ಬಯಲಾತು ಅಂದ್ರೆ ಮರ್ತು ಬಿಡ್ತಾರು. ಇದನ್ನ ವಚನಕಾರರು ಇಟ್ಟು ಚಂದ ಹೇಳ್ಕೊಂಡು ಬರ್ತಾರೆ ವಚನಕಾರರು. ನೋಡ್ರಿ, ಎಲ್ಲಾ ಗ್ರಂಥಗಳು ಒಂದಿಲ್ಲ ಒಂದು ರೀತಿಯಿಂದ ಈ ತತ್ವವನ್ನು ಹೇಳ್ಕೊಂಡೇ ಬಂದಾರು. ಅದಕ್ಕೆ ಸಮನ್ವಯದ ಗೀತೆ ಅನ್ನೋದು. ಎಡರಡಿಸಿದ ವೇಳೆಯೊಳು ಮೃಡ ನಿಮ್ಮ ನೆನೆವರು, ಎಡರಡಿಸಿದ ವೇಳೆಯೊಳು ಮೃಡ ನಿಮ್ಮ ನೆನೆವರು, ಎಡರಡಿಸಿದ ವಿಪತ್ತು ಕಡೆಯಾಗಲೊಡನೆ ಮೃಡ ನಿಮ್ಮ ನೆಡಹಿಯೂ ಕಾಣರು ರಾಮನಾಥ. ಜೇಡರ ದಾಸಮಯ್ಯನವರು ಬರೀತಾರೆ, ಕಷ್ಟಗಳು ಬಂದಾಗ ನಿನ್ನ ಕೂಗುತ್ತಾರು, ಬಂದ ಕಷ್ಟ ಬಯಲಾತು ಅಂತಂದ್ರೆ ನಿನ್ನ ಮರ್ತು ಬಿಡ್ತಾರು, ನಿನ್ನ ಎಡವಿ ಹೋಗ್ತಾರೆ ಹೊರತು ನಿನ್ನ ಕಡೆ ಮುಖ ಮಾಡಂಗಿಲ್ಲ ಅಂತ ಆರ್ತ ಬಿಡ್ತಾರು. ಆದ್ರೂ ಪರಮಾತ್ಮ ಇವ್ರು ಕೈ ಬಿಡಂಗಿಲ್ಲ, ಇದು ನೆನಪಿರಲಿ. ಆ ಬಳಿಕ ಜಿಜ್ಞಾಸುಗಳು, ಕೇವಲ ಮೋಕ್ಷವನ್ನ ಬಯಸುವಂತ, ಭಗವಂತನ ಸಾಕ್ಷಾತ್ಕಾರ ಬಯಸುವಂತ ಭಕ್ತರಿಗೆ ಜಿಜ್ಞಾಸುಗಳು ಅಂತ ಕರೀತಾರೆ. ಜ್ಞಾತು ಮಿಚ್ಚು ಜಿಜ್ಞಾಸು, ಭಗವಂತನ ಸಾಕ್ಷಾತ್ಕಾರದ, ಮೋಕ್ಷದ ಸಾಕ್ಷಾತ್ಕಾರದ, ಮೋಕ್ಷದ ಅಪೇಕ್ಷೆ ಉತ್ಕಟ ಇಚ್ಛಾ ಉಳ್ಳಂತ ಏನದಾರಲ್ಲ ಅವರಿಗೆ ಜಿಜ್ಞಾಸು ಅಂತ ಕರೀತಾರೆ. ಅವರು ಅವರು ಅವ್ರು ಏನು ಬೇಡಂಗಿಲ್ಲ. ಅವರು ಅವ್ರಂತಾರೆ, ನಮಗ ಇಹಲೋಕದ ಪರಲೋಕದ ಯಾವ ಭೋಗ ಭಾಗ್ಯಗಳು ಬೇಡ, ನಿನ್ನ ಸಾಕ್ಷಾತ್ಕಾರ ನಮಗಾಗಲಿ, ಅತ್ಯಂತ ದುಃಖದ ನಿವೃತ್ತಿ ಪರಮಾನಂದ ಪ್ರಾಪ್ತಿ ನಮಗಾಗಲಿ, ಇದನ್ನ ಅಪೇಕ್ಷೆ ಮಾಡ್ತಿರ್ತಾರೆ. ನಜಾತ್ ಅಂತ ಇಸ್ಲಾಮದೊಳಗೆ ಇದಕ್ಕೆ ಕರೀತಾರೆ.
ಮುಕ್ತಿ ಅಂತ ಕರೀತಾರೆ. ಇದನ್ನ ಅಪೇಕ್ಷೆ ಮಾಡೋರು ಜಿಜ್ಞಾಸುಗಳು. ಇನ್ನ ಅಧಿಕಾರ ಅಂತಸ್ಥ ಸಂಪತ್ತು ಬಯಸುವವರು ಅವರು ಸಕಾಮ ಭಕ್ತರು, ಅರ್ಥಾರ್ಥಿ ಅಂತ ಕರೀತಾರೆ. ಆದ್ರೆ ಜ್ಞಾನಿ ಅಂತ ಏನದಾನಲ್ಲ ಅವ ಮಾತ್ರ ನನಗೆ ಪ್ರಿಯ ಅಂತ ಮುಂದಿನ ಇದರೊಳಗೆ ಹೇಳ್ಕೊಂಡು ಬರ್ತಾನೆ. ಅಂತೂ ಜ್ಞಾನಿ ಇಷ್ಟೆಲ್ಲ ಹೇಳಿದ್ರು ಕೂಡ ಪರಮಾತ್ಮ ವಿಶೇಷವಾಗಿ ಪ್ರೀತಿಸುವುದು ಜ್ಞಾನಿಯನ್ನೇ. ಅದಕ್ಕೆ ಅದ್ವೇಷ್ಟ ಸರ್ವಭೂತಾನಾಂ, ಇಂಥ ಭಕ್ತನೇ ನನಗೆ ಪ್ರಿಯ, ಇಂಥ ಭಕ್ತನೇ. ಯೋ ಮದ್ಭಕ್ತ ಸಮೇ ಪ್ರಿಯ ಅಂತ ಬಹಳ ಉದ್ದ ಅದು ಎರಡು ಶ್ಲೋಕ ಅವು. ಸುಮ್ಮನೆ ನಿಮಗೆ ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ. ನೋಡಿ ಅಂತ ಯಾರ ಜೊತೆಗೂ ಕೂಡ, ವೈರಿ ಜೊತೆಗೂ ಕೂಡ ವೈರತ್ವ ಮಾಡಲಾರದವನು. ಅದ್ವೇಷ್ಟ ಸರ್ವಭೂತಾನ, ಮತ್ತ ಬರೇ ದ್ವೇಷ ಮಾಡೋದಷ್ಟಲ್ಲ, ಅವನ ಮೇಲೆ ವಿಶೇಷ ಕರುಣೆಯನ್ನು ತೋರಿಸ್ತಾನೆ, ಅವನನ್ನ ಪ್ರೀತಿಸ್ತಾನು, ಅವನವನ್ನ ಗೌರವಿಸ್ತಾನು, ಅವನಿಗೆ ಸಹಾಯ ಸಹಕಾರ ಮಾಡ್ತಾನು. ಯಾಕ ಅಂತ ಕೇಳಿದ್ರೆ ಅವನಲ್ಲಿಯೂ ಭಗವಂತನನ್ನ ಕಾಣುವ ಭಕ್ತ ಅವ. ಹಾಗಾಗಿ ಅದ್ವೇಷ್ಟ ಸರ್ವಭೂತಾನ, ಇಂಥ ಭಕ್ತ ನನಗೆ ಪ್ರಿಯ ಅಂತ ಹೇಳಿ ಭಗವಂತ ವಿಶೇಷವಾಗಿ ಅವರನ್ನ ಗುಣಗಾನ ಮಾಡಿಕೊಂಡು ಬಂದಿದ್ದಾನೆ. ಹಾಗಾಗಿ ಒಟ್ಟಾರೆ ಪುಣ್ಯಾತ್ಮರೇ, ಈ ರೀತಿಯಾಗಿ ಭಗವದ್ಗೀತೆ ಎಲ್ಲರ ಜೊತೆಗೆ ಹೊಂದಾಣಿಕೆಯಾಗುವಂಥ, ಎಲ್ಲ ಸಿದ್ಧಾಂತಗಳ ಜೊತೆಗೆ, ಎಲ್ಲ ಮತದವರ ಜೊತೆಗೆ, ಎಲ್ಲ ಸಂಪ್ರದಾಯದವರ ಜೊತೆಗೆ, ಎಲ್ಲ ಪಾಪಿ ಪುಣ್ಯಾತ್ಮರ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳುವಂಥ, ಮತ್ತು ಅವರಿಗೆ ಸುಲಭವಾದ, ಅವರಿಗೆ ಅನುಕೂಲವಾದ ಸಾಧನೆಗಳನ್ನು ಹೇಳಿ ಭಗವತ್ ಸಾಕ್ಷಾತ್ಕಾರದವರೆಗೆ ಅವರನ್ನ ಕೈ ಹಿಡಿದು ಕರೆದುಕೊಂಡು ಹೋಗುವಂಥ ಗೀತೆ, ಸಮನ್ವಯದ ಗೀತೆ ಭಗವದ್ ಗೀತೆ. ಅಂಥ ಗೀತೆ ಇನ್ನೂ ಬಹಳ, ಅದರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನನ್ನ ಅಲ್ಪಮತಿಗೆ ತಿಳಿದಷ್ಟು ಹೊಳಿದಷ್ಟು ಹೇಳಿದ್ದು. ಕೊನೆಗೆ ಒಂದು ಮಾತು ಹೇಳ್ತಾನೆ ಕೃಷ್ಣ, ಅದನ್ನು ನಾವು ಎಲ್ಲರೂ ಗಮನಿಸಬೇಕು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಅಹಂ ತ್ವಾ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ದುಃಖಿಸಬೇಡ, ನೀನು ನನ್ನ ಒಬ್ಬನಿಗೆ ಶರಣಾಗತನಾಗು, ಎಲ್ಲ ಧರ್ಮಗಳನ್ನು ತ್ಯಾಗ, ಧರ್ಮದ ಅಭಿಮಾನಗಳನ್ನು ತ್ಯಾಗ ಮಾಡು, ಅನಾತ್ಮ ಧರ್ಮಗಳನ್ನು ತ್ಯಾಗ ಮಾಡು. ಇಲ್ಲೇ ಧರ್ಮಗಳನ್ನು ತ್ಯಾಗ ಮಾಡುವ ತಂದಾಗ ಧರ್ಮದ ಬಗ್ಗೆ ಇರುವ ನನ್ನ ಧರ್ಮವೇ ಶ್ರೇಷ್ಠ, ಇನ್ನುಳಿದವರು ನಂಬ್ಕೊಂಡು ಬಂದಿರುವಂಥ ಧರ್ಮ ಕನಿಷ್ಠ ಅಂತ ಈ ಅಭಿಮಾನ ಇಡಬೇಡ. ಎಲ್ಲ ಧರ್ಮಗಳ ಅಭಿಮಾನವನ್ನು ತ್ಯಾಗ ಮಾಡು ಅನ್ನೋದು. ಆಮೇಲೆ ಈ ಅನಾತ್ಮ ಧರ್ಮಗಳನ್ನು ನಮ್ಮ ಮೇಲೆ ಆರೋಪ ಮಾಡ್ಕೊಂಡಿವಿ ನಾವು. ಜನನ ಮರಣಗಳು ದೇಹದ ಧರ್ಮ, ಹಸಿವು ತೃಷೆಗಳು ಪ್ರಾಣದ ಧರ್ಮ, ಸುಖ ದುಃಖಗಳು ಮನೋಧರ್ಮ, ಈ ಎಲ್ಲ ಧರ್ಮಗಳನ್ನ ನಮ್ಮ ಮ್ಯಾಲ ಆರೋಪ ಮಾಡ್ಕೊಂಡಿವಲ್ಲ. ಇವನು ಕೂಡ ಹೇಳ್ತಾನೆ ಕೃಷ್ಣ, ಸರ್ವ ಧರ್ಮಾನ ಪರಿತ್ಯಜ್ಯ, ಎಲ್ಲ ಅನಾತ್ಮದ ಧರ್ಮಗಳನ್ನ ತ್ಯಾಗ ಮಾಡು, ನನ್ನ ಒಬ್ಬನಿಗೆ ಶರಣಾಗತನಾಗು, ನೀನೇ ನನ್ನ ಮೂಲ ಸ್ವರೂಪ ಅಂತ ನನ್ನ ಅನುಸಂಧಾನ ಮಾಡು. ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನಃ ಅಂತ ಅಂದಂಗ, ಹಂಗಾರ ಕೃಷ್ಣನ ಅಂಶರೇ ನಾವು, ಪರಮಾತ್ಮನ ಅಂಶರೇ ನಾವು, ನಮ್ಮ ಮೂಲ ಸ್ವರೂಪ ಅವ. ಅವನು ಬಿಂಬ, ನಾವೆಲ್ಲ ಪ್ರತಿಬಿಂಬರು, ಪ್ರತಿಬಿಂಬದ ಮೂಲ ಸ್ವರೂಪ ಬಿಂಬ. ಹಾಗಾಗಿ ಪರಮಾತ್ಮನೇ ನನ್ನ ಮೂಲ ಸ್ವರೂಪ ಅಂತ ನನ್ನ ಒಬ್ಬನಿಗೆ ಶರಣಾಗತನಾಗಿ ಬಿಡು, ಎಲ್ಲ ಅನಾತ್ಮ ಧರ್ಮಗಳನ್ನ ತ್ಯಾಗ ಮಾಡು, ಎಲ್ಲಾ ಧರ್ಮಗಳ ಅಭಿಮಾನವನ್ನು ತ್ಯಾಗ ಮಾಡು, ನನಗೊಬ್ಬನಿಗೆ ಶರಣಾಗತನಾಗು, ನಿನ್ನ ಎಲ್ಲ ನೀನು ಪಾಪದಿಂದ ಮುಕ್ತನಾಗ್ತಿ, ನೀನು ಧನ್ಯನಾಗ್ತಿ, ನೀನು ದುಃಖಿಸಬೇಡ, ನೀ ಉದ್ಧಾರನಾಗ್ತಿ ಅಂತ ಹೇಳ್ಕೊಂಡು ಬಂದಲ್ಲ. ಇಂಥ ಸಮನ್ವಯದ ಗೀತೆ ಭಗವದ್ಗೀತೆ. ಎಲ್ಲರನ್ನ, ಎಲ್ಲ ಜನಾಂಗದವರನ್ನ ಸಮಾನವಾಗಿ ಕಂಡು ನೋಡ್ರಿ ಎಷ್ಟು ಮಜೆ, ಎಲ್ಲರನ್ನ ಸಮಾನವಾಗಿ ಕಂಡು ಸಮನ್ವಯದ ಉಪದೇಶ ಮಾಡುವುದು, ಸಮಾನತೆಯನ್ನು ಬೋಧಿಸುವುದರ ಜೊತೆಗೆ
ಸಮನ್ವಯದ ಉಪದೇಶವನ್ನು ಮಾಡಿ ಭಗವತ್ ಸಾಕ್ಷಾತ್ಕಾರದವರೆಗೆ ಪ್ರತಿಯೊಬ್ಬ ಅಧಿಕಾರಿಯನ್ನು ಕರೆದುಕೊಂಡು ಹೋಗುವಂಥ ಅವನಿಗೆ ಅನುಕೂಲವಾದಂಥ ಸಾಧನಗಳನ್ನು ಹೇಳಿಕೊಟ್ಟಿರುವಂಥ ಗ್ರಂಥ ಇದು ಸಮನ್ವಯದ ಗ್ರಂಥ. ಆದ್ದರಿಂದ ಇಂಥ ಅದ್ಭುತವಾದಂಥ ಗ್ರಂಥ ಇದು ಸಕಲ ಉಪನಿಷತ್ತುಗಳ ಸಾರ ರೂಪವಾಗಿರುವಂಥ ಗ್ರಂಥ. ಅಂಥ ಅದ್ಭುತ ಗ್ರಂಥದ ಬಗ್ಗೆ ನನ್ನ ಅಲ್ಪಮತಿಗೆ ತಿಳಿದಷ್ಟು ಹೊಳೆದಷ್ಟು ಎರಡು ಮಾತುಗಳನ್ನು ಹೇಳಿಕೊಂಡು ಬಂದದ್ದಾಗಿದೆ. ಸಮಯ ಮೀರಿ ಹೋಗಿದೆ. ಆದ್ದರಿಂದ ಅವಕಾಶ ಮಾಡಿಕೊಟ್ಟಿರುವಂಥ ನಿಮ್ಮೆಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಮಹಾನುಭಾವರು ನೀವೆಲ್ಲ ನನ್ನಿಂದ ಏನಾದರೂ ಈ ಈ ಈ ಮಾತನಾಡುವಲ್ಲಿ ಹೆಚ್ಚು ಕಡಿಮೆ ಆಗಿತ್ತು ಅಂತಂದ್ರೆ ತಾವು ಮಹಾನುಭಾವರು ತಿದ್ದಿ ನಮ್ಮನ್ನು ತೀಡಬೇಕು ಅಂಥೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದ. ಧನ್ಯವಾದಗಳು ಇಬ್ರಾಹಿಂ ಸರ್. ಸಮಯ ಮೀರಿ ಹೋಯ್ತು ಅಂತ ನೀವು ಹೇಳಿದಾಗ್ಲೇ ಬಹುಶಃ ನಾವು ಗಡಿಯಾರದ ಹತ್ರ ನೋಡಿ ಎಷ್ಟು ಸಮಯ ಆಗಿದೆ ಅಂತ ನೋಡ್ಬೇಕಾಗ ಬಂತೆ. ನಾವು ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಸಮಯ ಹೋಗೋದು ಗೊತ್ತಾಗ್ಲಿಲ್ಲ. ನಾವು ಇಂದು ನಮ್ಗೆ ಬರುತ್ತೆ ಬರ್ಬೇಕು ಅಂತಂದ್ರೆ ಪ್ರಮೋಷನ್ ಬರತ್ತಾ, ಇನ್ಕ್ರಿಮೆಂಟ್, ಯಾರೋ ದುಡ್ಡು ಕೊಡ್ತಾರೆ, ಕಾಸು ಕೊಡ್ತಾರೆ, ವಸ್ತುಗಳನ್ನ ಕೊಡ್ತಾರೆ. ಮೊದ್ಲು ಕೈ ತೆರೆದಿರತ್ತೆ ನಮ್ಗೆ, ಬನ್ನಿ ಇಸ್ಕೊಡೋಣ ಅಂತ. ಅದೇ ಅದರಲ್ಲಿ ಒಂದು ಹತ್ತರಲ್ಲಿ ಒಂದು ಭಾಗ ಅಲ್ಲ, ನಲವತ್ತರಲ್ಲಿ ಒಂದು ಭಾಗ ಇನ್ನೊಬ್ರಿಗೆ ಯಾರಿಗಾದ್ರೂ ಕೊಡ್ಬೇಕು ಅಂತ ಹೇಳಿದ್ರೆ ಕೈ ನಡಗತ್ತೆ, ಕೈ ಮೇಲೆ ಬರೋದಿಲ್ಲ, ಹಾಗಾಗತ್ತೆ. ನೀವು ಬಹಳ ಚೆನ್ನಾಗಿ ವಿಷಯನ ನಮಗೆ ತಿಳಿಸ್ಕೊಟ್ಟಿದ್ದೀರಿ. ನಮಗೆ ಆ 100,000 ಭಗವಂತ ಕೊಡ್ಲಿ ಅಂತ ನೀವು ಕೇಳ್ಕೊಳ್ಳಿ ಅಂತ ಕೇಳ್ಕೊಂಡ್ರೆ, ಹತ್ತರಲ್ಲಿ ಒಂದು ಭಾಗ ಮುರಿದಿಟ್ಕೊಂಡಲ್ಲ, ಆ ಹತ್ತರಲ್ಲಿ ಒಂದು ಭಾಗನ ನಾವೇ ಕೊಡ್ಬೇಕು ಅನ್ನೋ ಒಂದು ಜ್ಞಾನ, ಆ ತಿಳುವಳಿಕೆ ನಮಗೆ ಅದ್ರ ಜೊತೆನಲ್ಲೇ ಭಗವಂತ ಕರುಣಿಸಿ ಕೊಡ್ಲಿ ಅನ್ನೋದನ್ನ, ಇನ್ನು ಸರಿಯಾದ ದಾರಿನಲ್ಲಿ ನಡೆಯೋ ಆ ಜ್ಞಾನ ದೃಷ್ಟಿನ ನಮ್ಗೆ ಕರುಣಿಸ್ಕೊಡ್ಲಿ ಅಂತ ಕೇಳ್ಕೊತಾ ಗುರುಗಳನ್ನ ನಾವು ಒಂದೆರಡು ಮಾತುಗಳನ್ನ ಆಡ್ಬೇಕು ಅಂತ ಹೇಳಿ ಸ್ವಾಗತಿಸ್ತೇನೆ. ಗುರು ನಮಸ್ಕಾರ. ಇಬ್ರಾಹಿಂ ಸರ್ ಅವ್ರೆ ನಮಸ್ಕಾರ. ನಮಸ್ಕಾರ ಗುರುಗಳೇ, ನಮಸ್ಕಾರ. ಅದ್ಭುತವಾಗಿ ಭಗವದ್ಗೀತೆಯ ಬಗ್ಗೆ ತಮ್ಮ ಅನುಭವನ ಹೇಳಿದ್ದೀರಿ. ನನ್ನ ತಮ್ಮನ್ನ ಚಿತ್ರದುರ್ಗದಲ್ಲಿ ನೋಡಿದಾಗ್ಲೇ ತಮ್ಮ ಸುತ್ತ ಇರುವಂತ ಬೆಳಕನ್ನ ಕಂಡಿದ್ದೆ ನಾನು. ಆದ್ರೆ ಅಲ್ಲಿ ಕೇಳಿದ ಉಪನ್ಯಾಸಕ್ಕೂ ಇವತ್ತು ನೀವು ಭಗವದ್ಗೀತೆಯ ಬಗ್ಗೆ ಹೇಳುವಾಗ ಎಂತ ಅದ್ಭುತ ಸಂದರ್ಭ ಸಮಯ ಬಂದಿದೆ ನಮ್ಗೆ. ಅಮೆರಿಕದವರಿಗೆ ಬೆಳಗಾಗಿ, ನಮ್ಗೆ ಸುಂದರವಾದ ರಾತ್ರಿ. ಅವರಿಗೆ ಇಡೀ ದಿನ ಅದೇ ಅನ್ನೋ ಗುಂಗಿನಲ್ಲಿ ಕಳೆಯುವಂತದ್ದಿದೆ, ನಾವಿದೇ ಗುಂಗಿನಲ್ಲಿ ನಿದ್ದೆ ಮಾಡುವಂತ ಭಾವ ಬಂದಿದೀವಿ. ಬಹಳ ಅದ್ಭುತವಾದಂತಹ ಎಲ್ಲ ಶ್ಲೋಕಗಳನ್ನ ಕೋಟ್ ಮಾಡಿದ್ದೀರಿ ತಾವು, ಮತ್ತದನ್ನು ವಿವರಿಸುವ ವಿಧಾನ ತಮ್ಮ ಹತ್ರ ಇರುವಂತದ್ದು ತುಂಬಾ ಸುಂದರವಾದದ್ದು. ಭಗವಂತ 9ನೇ ಅಧ್ಯಾಯದ 22ನೇ ಶ್ಲೋಕದಲ್ಲಿ ಒಂದು ಮಾತು ಹೇಳ್ತಾನೆ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ಮೋಹಾಮ್ಯಹಂ. ಅಂಥವರು ತಮ್ಮ ಯೋಗಕ್ಷೇಮದ ಜವಾಬ್ದಾರಿಯನ್ನು ವಹಿಸ್ಕೊಳ್ತೀನಿ ಅಂತ ಭಗವಂತ ಕೊಟ್ಟ ಮಾತು ತಮಗೆ ಖಂಡಿತ ಅನ್ವಯಿಸುತ್ತೆ. ನೀವು ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾದವರು, ರಾಜ್ಯೋತ್ಸವ ಪ್ರಶಸ್ತಿ ಬಂದವರು, ನನಗನ್ಸೋದು ನಿಮಗಿದನ್ನ ಮೀರಿ ತಮ್ಮಂಥವರು ಇವತ್ತಿನ ಪ್ರಕ್ಷುಬ್ಧ ಪ್ರಪಂಚದಲ್ಲಿ, ಸನ್ನಿವೇಶದ ಪ್ರಪಂಚದಲ್ಲಿ ತಮ್ಮನ್ನ ವಿಶ್ವ ಗುರುತಿಸಲಿ ಎನ್ನುವಂಥದ್ದು ನನ್ನ ಅಪೇಕ್ಷೆ. ಹಾಗೆ ಗುರುತಿಸಿದ್ರೆ ಮಾತ್ರ ನಾವು ಒಂದು ಉದ್ಭುತವಾದಂತಹ ಪ್ರಪಂಚವನ್ನ ನಿರ್ಮಾಣ ಮಾಡೋದಕ್ಕಾಗತ್ತೆ. ಇಲ್ದಿದ್ರೆ ವಿ ಡೋಂಟ್ ಟಚ್ ಪೀಪಲ್, ಜನಗಳನ್ನ ಸ್ಪರ್ಶ ಮಾಡೋಕ್ ಬರೋದಿಲ್ಲ ಅನ್ನುವಂಥ ಒಂದು ಸ್ಥಿತಿಗೆ ಬಂದಿದ್ದೀವಿ. ಹೇಗೆ ಕಬೀರ್ ಸಾಯಿಬಾಬಾ ಅವರು ಅಥವಾ ನಿಮ್ಮ ಹತ್ರಕ್ಕೆ ಇದ್ದಂತ ಯಾರೋ ಸಂತರು, ಶಿಶುನಾಳ ಶರೀಫ್ ಸಾಹೇಬ್ರು, ಆ ಗುಂಗಿನಲ್ಲಿ ತಾವು ಒಬ್ಬರು ತಂತ್ರಾಗಿ ಕಾಣುವಂತ ಎತ್ತರಕ್ಕೆ ತಂತ್ರಾಗಿಯೇ ಇದ್ದೀರಿ ನೀವು. ನಿಮ್ಮಿಂದ ಇನ್ನೂ ವಿಶ್ವಕ್ಕೆ ಅದ್ಭುತವಾದಂತ ಸತ್ಯ ಜ್ಞಾನ ಸಿಗಲಿ, ಆಧ್ಯಾತ್ಮ ಎತ್ತರಕ್ಕೆ ಜನಗಳನ್ನು ಏರಿಸುವಂತ ಸನ್ನಿವೇಶ ಬರಲಿ ಅಂತ ನಾನು ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿ ಈ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು ಅಭಿಪ್ರಾಯ ಪ್ರಸಾದ್ ಅವರೇ. ನಮಸ್ಕಾರ ಗುರುದೇವ್. ಗುರುದೇವ್ ಧನ್ಯವಾದಗಳು ಗುರುಗಳೇ.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಎಲ್ಲ ಶ್ರೋತೃಗಳಿಗೂ ಹಾಗೂ ವಿಶೇಷವಾಗಿ ಇಬ್ರಾಹಿಂ ಸುತಾರವರಿಗೂ ವಂದನೆಗಳನ್ನ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸುವ ಸಂದರ್ಭ ಬಂದಿದೆ. ಮುಗಿಸೋದಕ್ಕೆ ಮೊದಲು ಸುಧಾಂಶು ಒಂದು ಮಂಗಳ ಶ್ಲೋಕವನ್ನ ಹಾಡ್ತಾನೆ. ಅದಕ್ಕೆ ಮೊದಲು ಇವತ್ತಿನ ಯೂಟ್ಯೂಬ್ನಲ್ಲಿ ಕ್ಲಬ್ ಹೌಸ್ನಲ್ಲಿ ಎಲ್ಲ ರೀತಿ ಎಲ್ಲ ಜಾಲತಾಣಗಳಲ್ಲೂ ಕೇಳ್ತಾ ಇರುವಂತಹ ಎಲ್ಲ ಶ್ರೋತೃಗಳಿಗೆ ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಗುರುಗಳಾದ ಶ್ರೀ ಶಿವಸ್ವಾಮಿ ಅವರು ನಮಗೆ ಒಂದು ಸುಮಾರು ಒಂದು ವರ್ಷದಿಂದ ನಾನು ಆನ್ಲೈನ್ ನಲ್ಲಿ ಭಗವದ್ಗೀತೆ ಕ್ಲಾಸ್ ಹೇಳ್ಕೊಡ್ತಾ ಬರ್ತಾ ಇದ್ದಾರೆ. ಶ್ಲೋಕಗಳನ್ನ ಹೇಳಿ ಅದರ ಯಥಾರ್ಥವನ್ನ ಮಾತ್ರ ಹೇಳಿ ಅದನ್ನ ನಾವೇ ನಮ್ಮ ನಮ್ಮ ದೃಷ್ಟಿಗೆ ಅನುಗುಣವಾಗೋ ಹಾಗೆ ಜೀರ್ಣಿಸ್ಕೊಳ್ಳೋ ರೀತಿಯಲ್ಲಿ ಹೇಳ್ಕೊಡ್ತಾ ಬರ್ತಾ ಇದ್ದಾರೆ. ಒಂದು ಬ್ಯಾಚ್ ಸುಮಾರು 3 ತಿಂಗಳು ನಡೆಯುತ್ತೆ. ಯಾರಾದ್ರೂ ಭಗವದ್ಗೀತೆ ಕಲ್ತಿಲ್ದೆ ಇರೋರು ಕಕ್ಷೆಗೆ ಸೇರ್ಕೊಂಡು ಕಲಿಬೇಕು ಅಂತ ಆಸಕ್ತಿ ಇರೋರು kvshivaswamy@gmail.com ಇಮೇಲ್ ಕಳಿಸ್ಬಹುದು, ಅಥವಾ ಅವ್ರ ಯೂಟ್ಯೂಬ್ ಚಾನೆಲ್ ನಲ್ಲಿ ನೀವು ನನಗೆ ಆಸಕ್ತಿ ಇದೆ ಅಂತ ಹೇಳಿ ಕಾಮೆಂಟ್ ಬಿಡಬಹುದು. ಮುಂದಿನ ಬ್ಯಾಚ್ಗೆ ನಿಮ್ಮನ್ನ ಸೇರಿಸ್ಕೊಳ್ಳುವಂತ ವ್ಯವಸ್ಥೆನ ನಾವೆಲ್ಲರೂ ಸೇರಿ ಮಾಡ್ತೀವಿ. ಯಾವ ಒಂದು ಕಟ್ಟಳೆ ಒಂದು ಪೂರ್ವ ರಿಕ್ವೈರ್ಮೆಂಟ್ಸ್ ಆರ್ಥಿಕವಾಗಿ ಅಥವಾ ಸಾಮಾಜಿಕವಾಗಿ ವಯಸ್ಸಿಗಾಗ್ಲಿ ಯಾವ್ದ್ರದ್ದು ರಿಕ್ವೈರ್ಮೆಂಟ್ ರೆಸ್ಟ್ರಿಕ್ಷನ್ಸ್ ಇಲ್ಲದೆ ಆಸಕ್ತಿ ಇರೋ ಎಲ್ಲರಿಗೂ ಹೇಳ್ಕೊಡ್ತಾರೆ. ಧನ್ಯವಾದಗಳು. ಈಗ ಸುಧಾಂಶು. ಕೈನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯತ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯ ಇತಿ ಸಮರ್ಪಯಾಮಿ. ಹರಿ ಓಂ ಶ್ರೀ ಕೃಷ್ಣಾರ್ಪಣಮಸ್ತು.